attention, please. Indian Airlines flight number IC7560 from Mangalore has just now arrived in Bangalore. Thank you. Prayanikare, Indian Airlines IC7560 vimanavu Mangalurininda Bengalurige agamisidhi. Dhanyavadagalu. ಯಜಮಾನ್ರೆ ಅಲ್ಲ, ನಾನು ಅವಾಗ್ಲಿಂದ ನೋಡ್ತಾ ಇದ್ದೀನಿ, ಅದೇನು ಯೋಚನೆ ಮಾಡ್ತಿದ್ದೀರಿ? ಏನಿಲ್ಲ ಅಚ್ಚರಿ, ಇದು ಸ್ಟೈಲ್ಗಾ ಇಲ್ಲ ರೋಗಕ್ಕ? ರೋಗ ಬರದೇ ಇರ್ಲಿ ಅಂತ ಸೇಫ್ಟಿ ಸೈಡ್ಗೆ. ಹಾಗಂದ್ರೆ ಮತ್ತಿನ್ನೇನ ಯಜಮಾನ್ರೆ, ಯಾಳಾದ ಬೆಂಗಳೂರಿನಲ್ಲಿ ಕಣ್ಣು ಬಿಟ್ರೆ ಮಡ್ರಾಸಾಯಿ ಬರುತ್ತೆ, ಬಾಯಿ ಬಿಟ್ರೆ ಗೂರ್ಲು ಬರುತ್ತೆ, ಯಾಳ ಶಬ್ದ ಕಿವಿ ತಮ್ಮನೇ ಹೊಡೆದೋಗುತ್ತೆ. ಅದಕ್ಕೆ ಇವೆಲ್ಲದಕ್ಕೂ ಸೇಫ್ಟಿ ಆಗಿರ್ಲಿ ಅಂತ ನವದ್ವಾರಗಳಿಗೆಲ್ಲ ಫಿಲ್ಟರ್ ಹಾಕ್ಬಿಟ್ಟಿದ್ದೀರಿ. ನಿನ್ ಹೆಂಡತಿ ಬಂದ್ರೆ ಏನೋ ಮಾಡ್ತಿ ಮುತ್ತು? ನೋಡ, ಏನ್ ನೋಡ್ಲಿ, ನಿಮ್ಗೆಲ್ಲ ಇದ್ ಮರ್ರೆ, ಮುಂದೆ ಬರ ನನ್ನ ಹೆಂಡತಿಗೆ ಎಲ್ಲಿ ಬೇಕಾದ್ರೂ ಮುಟ್ಟು, ಅದು ಫಂಟ ಮಾತ್ರ ಮುಟ್ಬೇಡ ಅಂತ ಹೇಳ್ತೀನಿ. ಬೆಸ್ಟ್ ಬಾಡಿ ಏನಂದ್ರಿ? ಗಾನ್ ಕೇಸ್. ಹಂಗಂದ್ರೆ ಯಜಮಾನ್ರೆ, ಕಮ್ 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 ಮೈ ಸ್ವೀಟಿ, ಕಮ್ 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 ಜಾನು ಮರಿ, ಕಮ್ ಕಮ್. ಹೌ ಆರ್ ಯು ಡಾರ್ಲಿಂಗ್? ಏನ್ ಸ್ವರ್ಗ ಬಿಟ್ಟಿದ್ದಿಲ್ಲ ಮುತ್ತು, ಸರಿ ಊಟ ಆಗ್ತಿಲ್ವಾ? ಊಟ ಅಲ್ಲ ಯಜಮಾನ್ರೆ, ಅದು ಈಟಿ ಬಂದ್ರೆ ಕೂಲ್ ಮಾಡತ್ತಾನೆ. ಕೂಲ್ ಮಾಡಕ್ಕಿನ್ನು ನಾಯಿ ಬೇಕು. ನೀನಿಲ್ಲ ಮಾಮ, ಯಾರು ಅವನ ಹೊಸ ಗಿರಾಕಿ ಕಡಕ್ ಆಗವನ? ಏನು, ನಮ್ ಪ್ರಿನ್ಸಿಪಾಲ್ ಡಬ್ಬ ಅಂಬಾಸಡರ್ ಕಾಲ್ ಬರ್ತಾರೆ, ಇವ್ನ್ ನೋಡಿದ್ರೆ ಶೋಕಿ ಆಗಿ ಬಂದು ತಿರುಗು ನೋಡದೆ ಹೋಗ್ತಾ ಇದ್ದಾನೆ. ಕರೆದ್ರೆ ತಪ್ಪಾಗತ್ತೆ ಗುರು. ಏನ ಕೂಗ್ತಾ ಇದ್ರೆ ರಿಯಾಕ್ಷನ್ ಇಲ್ದೆ ಹೋಗ್ತಾ ಇದೀಯಾ? ಏನ್ ತಿಮ್ರ, ಯಾವ ಕೂಗಿದ್ರಿ? ಏಯ್, ಏನ ಕೂಗಿದ್ ಕೇಳಿಸ್ಲಿಲ್ವನ? ನನ್ನ ಹೆಸರು ಏ ಅಲ್ವಲ್ಲ, ನನ್ನ ಹೆಸರು ರಾಮ್, ರಾಮ್ಕುಮಾರ್. ನಮ್ ಭಾಷೆಯಲ್ಲಿ ಏ ಅಂದ್ರೆ ಬಾ ಅಂತ ಅರ್ಥ. ಜೂನಿಯರ್ಸ್ ಎಲ್ಲ ಈ ತರ ಕಾರಲ್ಲಿ ಬರ್ಬಾರ್ದು ಮಗು, ನಡ್ಕೊಂಡ್ ಬರ್ಬೇಕು. ಹೌದು, ನೀನೇನ್ ಡೊನೇಷನ್ ಇಲ್ಲ ರೆಕಮೆಂಡೇಶನ್? ಎರಡೂ ಅಲ್ಲ, ಮೆರಿಟ್. ಮೆರಿಟ್ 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 ಇದ್ರೇನು ಕೊಂಬೆನೋ? ಕಮಿಯ ಯಾವೂರು? ಮಂಗ್ಳೂರ್. ಓ, ಮಂಗ್ಳೂರಿನ ಮಳಿ ಮೀನು. ಬ್ಯಾಂಗ್ಲೋರ್. ನೈಸ್ ಟು ಮೀಟ್ ಯು.
ನಮ್ ಕಾಲೇಜ್ ಗ್ರೌಂಡ್ ಇದೆಯಲ್ಲ, ಸುಮಾರು ಎಷ್ಟು ಎಕರೆ ಇದೆ ಗೊತ್ತಾ? ನಮ್ಮೂರಲ್ಲಿರೋ ಸ್ಟೀಲ್ ಫ್ಯಾಕ್ಟ್ರಿ ಒಂದು 20 ಎಕರೆ, ಸಾಮಿಲ್ ಒಂದು 50 ಎಕರೆ, ಕಾಫಿ ತೆಂಗು ಏಲಕ್ಕಿ ತೋಟ ಒಂದು 500 ಎಕರೆ, ಅದನ್ನೆಲ್ಲ ಅಂದಾಜು ಮಾಡಿದ್ರೆ ಇದೊಂದು 6-6.5 ಎಕರೆ ಇರಬಹುದು. ಅದೇ ಒರಿಜಿನಲ್ ಡೂಪ್ಲಿಕೇಟ್ ನೋಡ, ಒರಿಜಿನಲ್ ಸರಿ ನೋಡಮ್ಮ, ಇತ್ತೀಚೆಗೆ ಇಂಡಿಯಾ ಅದ್ರ ಒರಿಜಿನಲ್ ಗಿಂತ ಡೂಪ್ಲಿಕೇಟ್ ಹೆಚ್ಚಂತೆ. 100% ಒರಿಜಿನಲ್ ಅಮ್ಮ. ಆ ಗ್ರೌಂಡ್ ನ 6 ರೌಂಡ್ ಹೊಡೆದು ಹೊರಗಡೆ ಅಂಗಡಿ ಹೋಗಿ ಒಂದ್ ಪ್ಯಾಕೆಟ್ ಐಡಿ ಸಿಕ್ಕಿಂಗ್ ತಗೋಬಾ. ಸ್ಪೆಷಲ್ ಬೀಡ ಗಣೇಶ್ ಬೀಡೆ ಆಫ್ರಿಕಾ, ಅವನ್ ಜೊತೆ ಇರ್ಬೇಕಾದ್ರೆ ಅವ್ನ ಲೆವೆಲ್ಗೆ ಆರ್ಡರ್ ಮಾಡ. ಯಾವಾಗ ತಗೊಂಬಾವಾಗ ಹೋಗ್ತಾ, ಕಾರ್ಕಿ ಕೊಟ್ಟೋಗು, ಒಂದ್ ಟೆಸ್ಟ್ ರೌಂಡ್ ಹೋಗಿ ಬರ್ತೀನಿ. ಹೇ ನಿನ್ ಮೆಕಾನಿಕ್ ಹೇಳದಷ್ಟು ಮಾಡ ಗೋ. ಎಕ್ಸ್ಕ್ಯೂಸ್ ಮೀ, ನನಗೆ ಕೆಲಸ ಮಾಡ್ಸ್ ಅಭ್ಯಾಸ, ಕೆಲಸ ಮಾಡ ಅಭ್ಯಾಸ ಇಲ್ಲ. ಏನೋ ಗ್ರೌಂಡ್ ರೌಂಡ್ ಹೊಡಿ ಅಂದ್ರಲ್ಲ, ಬೆಳಿಗ್ಗೆ ನಾನು ಜಾಗಿಂಗ್ ಬರ್ತೀನಿ, ಯು ಕಮಂಡ್ ಸಿ. ಏನ್ ರ್ಯಾಗಿಂಗ್? ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡ. ಬೆಟರ್ ಡೋಂಟ್ ಡಿಸ್ಟರ್ಬ್ ಮೀ, ಇಲ್ಲ ಮ್ಯಾಟರ್ ವಿ ಸಿ ಹತ್ರ ಹೋಗ್ಬೇಕಾಗತ್ತೆ. ವಿ ಸಿ ಅಲ್ಲ, ಸಿ ಎಂ ಹತ್ರ ನಾವು ಕೇಳು. ಬಗ್ಗದ್ರೆ ವಿ ಸಿ, ಬಗ್ದೇ ಇದ್ರೆ ಸಿ ಎಂ. ಓ ಡಿ ಸಿ, ಸಿ ಎಂ, ಗವರ್ನರ್ ಯಾರು ಪ್ರಮುಖ ಹೇಳೋ? ನಾನ್ ಯಾರು ಅಂತ ಕೇಳಿದ್ರೆ ರಮೇಶ್ ಅಂತ ಹೇಳ. ರಮೇಶ್, ಇದು ಕಾಲೇಜ್, ಕಾರ್ಗಿಲ್ ಅಲ್ಲ. ಕಾರ್ಗಿಲ್ಲ ಬೇಕು ಅಂದ್ರೆ ಕಾಲೇಜ್ ಬಿಟ್ಮೇಲೆ ಆಚೆ ಇಟ್ಕೊಳ್ಳೋಣ. ಫ್ರೆಂಡ್ಸ್ ಆಗಿರೋಣ ಅಂದ್ರೆ ಗ್ರೌಂಡ್ ಅಲ್ಲಿ 100 meters dash. ಇಂಡೋರ್ಸ್ ಬೇಕು ಅಂದ್ರೆ ಹಾತ್ ಮೇಲೆ ಆಯ್ಸು, ಚಾಯ್ಸ್ ಇಸ್ ಯೋರ್ಸ್. ಓಕೆ, ಸಿ ಯು ಫ್ರೆಂಡ್ಸ್. ಆಯ್ತಣ. ಅವ್ನ್ ಸುಮ್ಮನೆ ಯಾಕೋ ಬಿಟ್ಟೆ? ಯಾವನೋ ಬಿಟ್ಟಿತ್ತು, ಬಿಟ್ಟಿಡಿತೀನಿ ನೋಡ್ತಾ ಇದ್ದೆ. ಹಾಗೆ ನೋಡು, ಅವಳು ಲೈನ್ ನೋಡಿದಳ, ಅವ್ ನೋಡು, ಅವಳು ನಗ್ತಾಳಲ್ಲ, ಮತ್ ಇವನು ಅವಳು ನೋಡ್ ನಗ್ತಾನೆ ನೋಡು. ಇಬ್ರು ನೋಟ್ ಬರ್ತಾರೆ, ಅದೇನೋ ಜೀಸ್ತಾರೆ ನೋಡು. ಹೌದು ಕಣೋ, ಅದಿಂಗ್ ಇಷ್ಟು ಕರೆಕ್ಟ್ ಆಗಿ ಹೇಳಿದೆ. ಅವರಿಬ್ರು 4 ವರ್ಷದಿಂದ ಇದನ್ನೇ ಮಾಡ್ತಾ ಇರೋದು. ರಮೇಶ್ ಒಂದ್ ಸಿಗರೇಟ್ ಕೊಡಮ್ಮ. ಕ್ಯಾಚ್. ಹಾಯ್ ಮ್ಯಾಮ್. ಹಾಯ್ ಬರಿ. ಹಾಯ್ ರಮೇಶ, ನೆಕ್ಸ್ಟ್ ಟೈಟಲ್ ಒಂದು ಎ ಸರ್ಟಿಫಿಕೇಟ್ ಪಿಕ್ಚರ್ ಹಾಕಿದ್ರೆ ನಾನು ತಗೊಂಡೆನಾ? ನೋ ಲೋ ರಮೇಶ, ಸ್ವಲ್ಪ ಮಾರಾಯಣಿಸ್ ಕಾಲೇಜ್ ಹತ್ರ ಡ್ರಾಪ್ ಮಾಡ್ತೀನಾ? ಹುಡುಗಿರ್ ಕಾಲೇಜ ಲೈನ್ ನೋಡಕ್ಕಲ್ಲಮ್ಮ, ಬಸ್ ಕ್ಯಾಚ್ ಮಾಡಕ್ಕೆ. ಆಟೋ ಮಾಡಿದ್ರೆ ಎಷ್ಟಾಗುತ್ತೆ? 50. ಸಿಗರೇಟ್ ಅಲ್ಲ, ಆಟೋ ಇಟ್ಕೊಂಡು ಹೋಗು. ಬಾಯ್ ಬಾಯ್. ಲೋ ಶರಣ, ಏನೇ ಅವನು ಡ್ರಾಪ್ ಕೊಡಂದ್ರೆ ದುಡ್ಡು ಕೊಡ್ತಾವನೆ? ಅವನ ಬಗ್ಗೆ ಗೊತ್ತಿದ್ದು ನೀನು ಅವನ ಹತ್ರ ಡ್ರಾಪ್ ಕೇಳ್ತಾ ಇದೆಯಲ್ಲ. ನೋಡ, ಅವನ್ ತನ್ನ ಬೈಕ್ ಇನ್ನೊಬ್ಬನ ಕೂರ್ಸಲ್ಲ, ಇನ್ನೊಬ್ಬರ ಬೈಕಲ್ಲಿ ತಾನು ಕೂತ್ಕೊಳ್ಳೋದಿಲ್ಲ. ಇಷ್ಟು ಕ್ಲೋಸ್ ಫ್ರೆಂಡ್ಸ್ ಇದೀವಲ್ಲ, ಯಾವತ್ತಾರು ನಮ್ಮ ಮನೆ ಕರೆದಿದ್ದಾನೇನಾ? ಇಲ್ಲಪ್ಪ. ಏನೇ ಹೇಳ, ಕಷ್ಟದಲ್ಲಿ ಹೆಲ್ಪ್ ಮಾಡ್ತಾನೆ. ಅದೊಂಥರ ವಿಚಿತ್ರ ಕ್ಯಾರೆಕ್ಟರ್. ಹಾಗಾದ್ರೆ ನಾನು ಡ್ರಾಪ್ ಮಾಡ್ತೀನಿ. ಥ್ಯಾಂಕ್ ಯು ಮ್ಯಾಮ್. ಪೆಟ್ರೋಲ್ ಹಾಕ್ಸ್ಬಿಡ. ಪೆಟ್ರೋಲ್ ನಡ್ಕೊಂಡೇ ಹೋಗ್ತೀನಿ. ಏ ಆಫ್ರಿಕಾ, ಹೋದಾನ ಮಗನೆ, ಎಂಟಿ ದೋಸ್ತ ಸರ್ಚ್ ಮಾಡ ಅನ್ನೋ ಕ್ಯಾರೆಕ್ಟರ್ ನಿಂದು ಹಾಕತ್ರಿ ಸರ್. ಏ ನಿಮ್ಮ ಮನ್ಸಿಗ ಎಷ್ಟು ಹೇಳಿದ್ರು ಅಷ್ಟೇ ನನ್ನ ಮಗನಿಗೆ ಬರ್ತಾ ಇದೆ ನೋಡು. ಹಾಯ್ ಅಭಿ. ಹಾಯ್ ಗುಡ್ ಮಾರ್ನಿಂಗ್. ಹಾಯ್ ಫ್ರೆಂಡ್. ಆ ಹುಡುಗಿ ಏನ್ ಹೇಳ್ತಾ ಇದ್ಲು? ಅವಳ ಅವಳು ನನ್ಗೆ ಟ್ರೈ ಮಾಡ್ತಾ ಇದ್ದಾಳೆ ಕಣ. ಹೌದು ಹೌದು, ನಾವೆಲ್ಲ ಚೆನ್ನಾಗಿ ನೋಡಿದ್ವಿ ಅಭಿ. ಅದಿರ್ಲಿ, ಎಲ್ಲೋ ಶರಣ ಮತ್ತೆ ರಮೇಶ್ ಯಾರು ಕಾಣ್ತಾ ಇಲ್ಲ? ಇನ್ನೂ ಬಂದಿಲ್ಲ ಅಪ್ಪ. ಅಭಿ ತಗೊಂಬ ನಿನ್ ನೋಟ್ಸ್. ತುಂಬಾ ಥ್ಯಾಂಕ್ಸ್ ಕಣ. ವೆಲ್ಕಮ್. ಅಭಿ ಒಂದೇ ಒಂದ್ ಡೌಟ್. ಏನು? ಈ ನೋಟ್ಬುಕ್ ಅಲ್ಲಿ ಒಂದ್ ಹುಡುಗಿ ಫೋಟೋ ನೋಡಿದೆ, ಅದ್ ಯಾರ್ದಂತ ಕೇಳ್ಬೋದಾ? ಇವ್ ನನ್ ತಂಗಿ ಕಣ, ಮೈಸೂರಿನಲ್ಲಿ ಹಾಸ್ಟೆಲ್ ನಲ್ಲಿ ಇದ್ದಾಳೆ. ಈ ಸಲ ಅವಳು ಉಸ್ತಬಕ್ಕೆ ಅಂತ ನಾ ಅವಳಗೊಂದು ಡ್ರೆಸ್ ಕಳ್ಸಿದ್ದೆ, ಅದ್ರದ್ದು ಜ್ಞಾಪಕಾರ್ಥವಾಗಿ ಈ ಫೋಟೋ ಕಳ್ಸಿದ್ದಾಳೆ. ನಾನು ಅಂದ್ರೆ ಅವಳಿಗೆ ಪ್ರಾಣ ಕಣೋ.
ನನಗೂ ಅಷ್ಟೇಪ್ಪ. ಏನ್ ಓದ್ತಾ ಇದಾರೆ? ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾರೆ. ಹೌದಾ? ಅಬ್ಬಿ ನೋಡೋಕೆ ನಿನ್ ತರನೇ ಇದ್ದಾಳೆ ಕಣ. ಎಲ್ಲಿ ಒಂಚೂರು ನೋಡೋಣ ವಾ. ತುಂಬಾ ಚೆನ್ನಾಗಿದ್ದಾಳಮ್ಮ. ವಾ ಬೊಂಬಾಟಾಗಿದ್ದಾಳಮ್ಮ. ಸೂಪರ್ ಆಗಿದ್ದಾಳೆ ಕಣ. ಕಣ್ಣು ಸೂಪರ್ ಅಮ್ಮ. ಮೂಗು ಬ್ಯೂಟಿಫುಲ್. ತುಟಿ ಸ್ವೀಟ್ಫುಲ್. ನನ್ನ ಕೈ ಸಿಕ್ಕಿದ್ರೆ ಹಾಗೆ ಏನೌದು ಗಲಾಟೆ? ಆಕ್ಸ್ಫರ್ಡ್ ಕಾಲೇಜ್ ಹುಡುಗರು ನನ್ನ ತಂಗಿ ಬಗ್ಗೆ ಕೆಟ್ಟ ಕೆಟ್ಟಾಗಿ ಮಾತಾಡಿದ್ದು ಅಲ್ಲದೆ ಫೋಟೋ ಬೇರೆ ಅರ್ಧ ಹಾಕ್ಬಿಟ್ರು ರಮೇಶ್. ಕಾರ್ಪೊರೇಷನ್ ನಲ್ಲಿ ತರ ಸುರಿತೀನಿ ನನ್ನ ಮಗನಿಗೆ. ಪೆಂಟವಲ್ ಅಂಡ್ ಪಾಂಚಾಲಿ ನಾನು ಹೆಲ್ಪ್ ಮಾಡ್ಲಾ? ಈಗೇಟ್ ಅವಳನ್ನ ಬೈದ್ಲು ಅನ್ಕೊಂಡೇನಾ? ನೋ, ಲವ್ ಸ್ಟಾರ್ಟ್ ಆಗೋದ್ ಹಿಂಗೆ ಕಣ, ಇದೊಂಥರ ಇನ್ಸೈಡ್ ಲವ್ ಯಾರ್. ಹೇ ರಮೇಶ್, ಅಲ್ಲೋರು ಯಾರು ಆಡ್ತಾ ಇದಾರೆ? ಬರೀ ಹುಡುಗಿರ್ಗಳ ಜೊತೆ ಮಾತ್ರ ಆಡೋದ ಇಲ್ಲ ಹುಡುಗರ ಜೊತೆ ಆಡಕ್ಕೂ ದಮ್ ಇದೆಯಾ? ಯಾವನ್ ಜೊತೆ ಬೇಕಾದ್ರೂ ಆಡ್ತೀನಿ. ಯಾವತ್ತೂ ಎದುರಾಳಿ ಕೈಕೋಬೇಡ. ನಾನು ನಿನ್ನ ಎದುರಾಳಿ ಅಲ್ವಲ್ಲ. ಅದೇ ಇದೆಲ್ಲ ಬೇಕಾಗಿತ್ತ ನಿನಗೆ? ಇನ್ನೇನ್ ಭಯ ಪಡಬೇಡ, ಹೆಣ್ಮಕ್ಳು ತಾಡ್ಕೊಂಡು ಕಾಲ ಕಳಿ. ಬರ್ತೀನಿ ಫ್ರೆಂಡ್. ಹೌದು ಗುರು, ಆದ್ರೆ ಮೂಳೆ ಕಡಿಯೋನ್ಗಿಂತ ಜೋರಾಗೆ ಪಂಚ್ ಮಾಡ್ತಾನೆ ಈ ನನ್ ಮಗ. ಪಂಚೆ ಕಟ್ಟಕ್ ಬರ್ದಿದ್ರು ಪಂಚಿಂಗ ಹೇಳಿ. ನಮ್ ಹುಡುಗರಿಗೆ ಹೊರಗ್ ಕಳಿಸಿ ಅಂತ ಎಷ್ಟ್ ಡೀಲ್ ಮಾಡಿದ್ಯಾ? ಏನಕ್ ಕೊಡದೆ ಅಂತ ಕಾರಣ ಹೇಳದ್ನ?
ಗೊತ್ತು ಕಣಲಿ. ರೇಪ್ ಮಾಡದ್ನಪ್ಪ ಅವನ್ಗೆ ಯಾರು ಏನು ಮಾಡಕ್ಕಾಗಲಿಲ್ಲ ಅಂತದ್ರಲ್ಲಿ ನಮ್ ಹುಡುಗರು ಜಿಗ್ಬಿ ಹುಡುಗಿ ಫೋಟೋಗೆ ಒಂದೇ ಒಂದ್ ಮುಟ್ಕೊಟ್ರಪ್ಪ. ಅಷ್ಟಕ್ಕೆ ಫೈಟಿಂಗ ಇಲ್ಲ ನಿಮ್ಗೂ ಅವಳಿಗೂ ಏನಾದ್ರು ಫಿಟ್ಟಿಂಗ? ಫ್ರೆಂಡ್ ತಂಗಿ ಅಲ್ವಾ, ಇದ್ರು ಇರ್ಬೋದು ಮಾಮ. ಇಳಿಸ ಕೈನ. ರಾಮ್ ಅವ್ರ ಮನೆ ಇದೇನಾ? ಹಾ ಹೌದು. ನೀವು? ನಾನು. ಮತ್ತು ಹಾಯ್. ಹಲೋ, ಕಮ್ ಇನ್, ಬನ್ನಿ ಪ್ಲೀಸ್. ಏನ್ ತೊಂತೀರಾ? ಹಾಟ್ ಆ ಕೋಲ್ಡ್ ಎನಿಥಿಂಗ್? ಬಂದೆ. ಮತ್ತು ಬಂದೆ ಯಜಮಾನ್ರ. ಸ್ಟೇಟ್ ಚಾಂಪಿಯನ್ ಅಲ್ಲ ಅಂದ್ರೆ ನಿನ್ನೆ ಆಟದಲ್ಲಿ ಸೋತಿದ್ದು ಬೇಕು ಅಂತಾನೆ, ಕರೆಕ್ಟ್? ಯಾಕೆ? ನಿಮ್ಗೋಸ್ಕರ ನನ್ನನ್ನು ಹುಡ್ಕೊಂಡು ಇದ್ದೂರ ಬಂದಿದ್ದೀರಲ್ಲ, ನನ್ನ ಸ್ನೇಹ ನಿಮ್ಗೆ ಇಷ್ಟ ಅಂತ ತಾನೆ ಅರ್ಥ. ನನ್ನನ್ನು ಫ್ರೆಂಡ್ ಅಂತ ಒಪ್ಕೋತೀರಾ?
ಆವತ್ತು ಆಟದಲ್ಲಿ ಸೋತೆ, ಇವತ್ತು ಫ್ರೆಂಡ್ಶಿಪ್ ಅಲ್ಲಿ ಗೆದ್ದು ಬಿಟ್ಟೆ. ಈಗ ಹೇಳಿ, ಬಿಟ್ಟು ಹಿಡಿದವರು ಯಾರು? ನಾನಾ ನೀವ? ಫ್ರೆಂಡ್ಸ್, ಫ್ರೆಂಡ್ಸ್. ಅವನ್ ಪ್ರಿನ್ಸಿಪಾಲ್ ಕಾರ್ ಮೇಲೆ ಏನು ಬೇಕಾದ್ರೆ ಅವ್ರ ತಲೆ ಮೇಲೆ ಕುತ್ಕೊಂಡ್ಬಿಡ್ತಾನೆ. ಅಲ್ನೋಡ್ರು, ಒಟ್ಟಾಗ ಬರೋ ತರ ಕೈ ಕೇಳ್ಕೊಂಡ್ಬರ್ತಾವ್ರ? ಇಷ್ಟು ವರ್ಷದಿಂದ ಇವ್ ನೋಡ್ತಾನೆ ಇದೀವಿ, ತನ್ನ ಬೈಕಲ್ಲಿ ಬೇರೆಯವ್ರು ನಡ್ಸೋದು ಇಲ್ಲ, ನಮ್ ಬೈಕಲ್ಲಿ ಕೂರೋದು ಇಲ್ಲ, ಅಂತದ್ದೇ ಇವನ್ ಬೈಕಲ್ಲಿ ಇರೋದು. ಕರೆಕ್ಟ್, ಆಗಲ್ಲ ಅಷ್ಟು ಏನ್ ಹೇಳ್ತಾಯ? ಹೊಡೆದ್ಬಿಟ್ಟ. ಏನ್ ಹೇಳ್ತಾ ಇದ್ದೀವ? ಇಲ್ಲಿ ಹೊಡೆದ್ಬಿಟ್ಟ ಕಣ, ಹೃದಯಕ್ಕೆ ಹೊಡೆದ್ಬಿಟ್ಟ ನನ್ ಮಗ. ಅಂದ್ರೆ ಅದೆಲ್ಲ ವಿಷಯ ಆಮೇಲೆ ಹೇಳ್ತೀನಿ. ಇವತ್ತಿನಿಂದ ರಾಮ್ ನಮ್ ಫ್ರೆಂಡ್, our best friend. ಅಕ್ಕ, ಇದು ಬರೀ ಫ್ರೆಂಡ್ಶಿಪ್ ಅಲ್ಲಮ್ಮ, ಇಂಡೋ ಆಫ್ರಿಕನ್ ಕೊಲಾಬರೇಷನ್. ಕಮ್ ಇನ್. ನಮ್ಮ ಪುಟ್ಟ ಮನೆ, ದೊಡ್ಡ ಮನ್ಸಿರೋರ್ ಮನೆಯನ್ನು. ಅಮ್ಮ, ನನ್ನ ಫ್ರೆಂಡ್ ರಾಮ್ ಅಂತ. ನಮಸ್ಕಾರ ಅಮ್ಮ. ಅಮ್ಮ, ಇದು ತುಂಬಾ ಒಳ್ಳೆಯವ. ನೀನ್ ಮಾತ್ರ ಒಳಗಡೆ ಬಾ. ಎಕ್ಸ್ಕ್ಯೂಸ್ ಮೀ ಅಮ್ಮ, ಅವ್ನು ಒಳಗೆ ಕರಿವ. ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ, ನಿಮ್ಮ ಫ್ರೆಂಡ್ಸ್ ಯಾರನ್ನು ಮನೆ ಕರ್ಕೊಂಡು ಬರ್ಬಾರ್ದು. ಮಿಕ್ಕವ್ರಲ್ಲ ಅಮ್ಮ, ತುಂಬಾ ಒಳ್ಳೆಯವನು, ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾನೆ. ಹೆಚ್ಚಿಗೆ ಮಾತು ಬೇಡ, ಯಾರು ಇಲ್ಲಿ ಬರ್ಕೂಡ್ದು. ನೋಡು, ನಿಮ್ ಫ್ರೆಂಡ್ಸ್ ಏನೇ ಇದ್ರು ನಿಮ್ ಕಾಲೇಜು ಪಾರ್ಕು ಹೋಟೆಲ್ ನೋಡ್ಕೊ. ಇಲ್ಲ ರಮೇಶ್, ಯಾವ್ದೊಂದು ಕೆಲಸ ಜ್ಞಾಪಕ ಬಂತು, ಅರ್ಜೆಂಟ್ ಆಗಿ ಹೋಗ್ಬೇಕು. ಏ ಬಾರ, ನಮ್ಮಲ್ಲಿ ಏನೋ ಫಾರ್ಮಾಲಿಟಿ, ನಾನು ಮತ್ತೆ ಬರ್ತೀನಿ. ಸಿ ಯು. ಶ್ಯೂರ್? ಡೆಫಿನೆಟ್ ಆಗಿ. ಏನೇ ಹೇಳಮ್ಮ, ಈ ಬೆಂಗಳೂರಲ್ಲಿ ದೇವಸ್ಥಾನಗಳಿಗಿಂತ ಬಾರು ಪಬ್ಬು ಜಾಸ್ತಿ ಆಗೋಯ್ತು. ಇನ್ನೊಂದ್ಸಲ ದಿವಸ ತಡ್ಕ, ಕಾರ್ಪೊರೇಷನ್ ನಲ್ಲಿಗೆ ಕನೆಕ್ಷನ್ ಕೊಟ್ಬಿಡ್ತಾರೆ, ಆಮೇಲೆ ನೀರು ಬದಲು ಬರೀ ಬೀರೆ ಬರ್ತಾ ಇರುತ್ತೆ. ವಾಟ್ ಎ ಜೋಕ್. ಇವನೇನಮ್ಮ, ಮೇಲೆಲ್ತ ಕೈ ಕೊಟ್ಟಾಗ ವಾಜಪೇಯಿ ತಲೆನಲ್ಲಿ ಕೈ ಹೊತ್ಕೊಂಡು ಕೂತಿದ್ನಲ್ಲ ಅನ್ಕೊಂತವನೆ. ಯಾಕಪ್ಪ ಮಜಿನು, ಯಾಕೆ ಡಲ್ ಆಗಿದ್ಯಾ? ಏನ್ ಲವ್ ಯು ಫೇಲ್ಯೂರ? ಲೈ, ಲವ್ ಪರ್ಸನಲ್, ಫ್ರೆಂಡ್ಶಿಪ್ ಯೂನಿವರ್ಸಲ್. ಈ ಪರ್ಸನಲ್ ಯೂನಿವರ್ಸಲ್ ಒಂದೇ ಮಾಡಬೇಡ, ಮುಚ್ಕೊಂಡು ಕೊಡಿ. ಎನಿ ಪ್ರಾಬ್ಲಮ್? ನೋ ಪ್ರಾಬ್ಲಮ್. ಬೋರ್ ಆಗ್ತಿದೆ ಕಣ, ಬೇರೆ ಎಲ್ಲಾದ್ರೂ ಹೋಗೋಣ. ಇಷ್ಟೊತ್ತಲ್ಲಿ ಎಲ್ಲ ಹೋಗೋದು? ಸೆಕೆಂಡ್ ಶೋ ಟೈಮ್ ಇದೆ ಕಣ. ಸಿಟಿಲಿರೋ ಪಿಕ್ಚರ್ ನೋಡಾಯ್ತಲ್ಲಪ್ಪ, ಸೆಕೆಂಡ್ ಟೈಮ್ ನೋಡೋ ಪಿಕ್ಚರ್ ಅದಾರ ಟೈಟಾನಿಕ್. ಎಷ್ಟಲ್ಲ ನಾನು ನೋಡೋದು, ಆ ಸಿನಿಮಾನ ಡೈರೆಕ್ಟರ್ಗಿಂತ ಜಾಸ್ತಿ ನಾನೇ ನೋಡಿದೀವಪ್ಪ. ಬರೀ ಇಂಗ್ಲೀಷು ಹಿಂದಿ ಹೇಳ್ತಾನೆ. ಯಾಕೋ ಕನ್ನಡ ಪಿಕ್ಚರ್ ಹೇಳು. AK-47 ಹೋಗೋಣ. ಅದ್ ನೋಡಾಯ್ತಲ್ಲ, ಫಸ್ಟ್ ಡೇ ಫಸ್ಟ್ ಶೋ.
ಏ ನಾನು ನೋಡಿಲ್ಲ ಕಣ, ಹೋಗೋಣ. ನೀ ನೋಡಿಲ್ವಾ? ಹಾಗಾದ್ರೆ ನಡೆಯೋಣ. ಬಾಯ್ ಬಾಯ್ಸ್, ಸೀ ಯು. ಗುರು ಬಿಲ್ಲ ಕೊಡು. ಏನು ಇದು ಅರ್ಥನೇ ಆಗ್ತಲ್ವಲ್ಲ? ಅವನು ಒಂದ್ ಸಿನಿಮಾ ಒಂದ್ಸಲ ನೋಡೋದೆ ಕಷ್ಟ ಅಂತದ್ರಲ್ಲಿ ಆಲ್ರೆಡಿ ನೋಡಿರೋ ಸಿನಿಮಾಗೆ ರಾಮ್ ಕರ್ನಾಟಕ ತಕ್ಷಣ ಹೊಟ್ಟೊಂದಲ್ಲ ಯಾಕೆ? ಅವರಿಬ್ರು ಒಳ್ಳೆ ಫ್ರೆಂಡ್ಸ್ ಅಲ್ವೇನಾ? ಹಂಗಾರೆ ನಾವೆಲ್ಲ ಏನ್ ಲೋಪರ್ಸ ಆಫ್ರಿಕ ನನ್ ಮಗನೇ. ನೀನ್ ಟಿಕೆಟ್ ತಗೋ, ಕಾರ್ ಬರ್ತೀನಿ. ಬೇಗ ಎಕ್ಸ್ಕ್ಯೂಸ್ ಮೀ, ಎಕ್ಸ್ಟ್ರಾ ಟಿಕೆಟ್ ಇದೆಯಾ? ಇಲ್ಲ ಸರ್, ಸಾರಿ, ನನ್ನ ಲವರ್ಗೋಸ್ಕರ ಕಾಯ್ತಾ ಇದ್ದೀನಿ. ಹಲೋ, ಟಿಕೆಟ್ ಬೇಕಾ? ಇವಳು ಇನ್ ಯಾವ ಜೊತೆ ಹೋದ್ಲೋ, ಈ ಡೌಗಳು ನಂಬ್ಕೊಂಡ್ರೆ ಅಷ್ಟೇ. ಏನ್ ಬ್ಲಾಕ್ ಅಲ್ಲಿ ತಗೊಂಡ್ಯಾ? ಬ್ಲಾಕ್ ಅಲ್ಲ, ಸೇಮ್ ರೇಟ್ಗೆ ಬಾಲ್ಕನಿ ಟಿಕೆಟ್. ಯಾರು ಕೊಟ್ಟಿದ್ದು ಅಲ್ಲಿ? ಅವ್ಳು ಕೊಟ್ರು. ಅವನ ಟಿಕೆಟ್ ಕೊಟ್ಟಿದ್ದು ಹೌದು. ಓಕೆ, ಕೊಡಿಲಿ. ಸಲ ಚಿಟಕಿ ಹೊಡೆದ್ರೆ ಚಿಟಕಿ ಹೊಡಿಯ ಕೈ ಹೇಳ್ದಾಗ ಮಾಡ್ಬಿಡ್ತೀನಿ. ರಮೇಶ್, ಯಾರು ಟಿಕೆಟ್ ಹರಿದಾಗ್ದೆ? ಯಾರು ಅವನು? ಹೇಳ್ಕೊಳ್ಳೋಷ್ಟು ದೊಡ್ಡ ಮನುಷ್ಯ ಅಲ್ಲ. ಬಾ. ಓಕೆ, ಇದಿಷ್ಟು ಪ್ಯಾಕ್ ಮಾಡಿ. ಇನ್ನೊಂದು ಹೆಜ್ಜೆ ಇಟ್ರೆ ಕಾಲ್ ಮುರಿದಾಕ್ಬಿಡ್ತೀನಿ. ಎಷ್ಟೊತ್ತಿಗೆ ಮನೆಗೆ ಬರೋದು? ಎಲ್ಲೋಗಿದೆ ಎಷ್ಟೊತ್ತು? ಕ್ಲಾಸ್ ಇಲ್ಲ, ನಾ ಮುಗಿದ್ದು. ಅಣ್ಣನಿಲ್ಲ, ಬಣ್ಣನಿಲ್ಲ, ಇತ್ತೀಚಿನ ನಡವಳಿಕೆನೆ ಸರಿಯಿಲ್ಲ. ಅಮ್ಮ ಕೊಡ್ತಿರೋ ಸಲಿಗೆ ಓಡ ಹೋಗ್ತಿದ್ದೆ ನೀನು. ಹಲೋ ಬ್ರದರ್, ಈಗ ನಾನ್ ಸ್ವಲ್ಪ ಮಾತಾಡ್ಬೋದಾ? ಏನೇನೇನೇನು ಏನೇನೇನೇನು ಇಲ್ಲ, ನನ್ ಪರ್ಸನಲ್ ವರ್ಕ್ ಹತ್ತು ನಿಮಿಷದಲ್ಲಿ ಮುಗಿತು. ನಿನ್ ಟೇಸ್ಟ್ ಬಟ್ಟೆ ಹುಡ್ಕ ಅಷ್ಟರಲ್ಲಿ 3 ಗಂಟೆ ಆಯ್ತು. ಇದು ನನ್ ಟೇಸ್ಟಾ? ಇದ್ದು ನನ್ ಟೇಸ್ಟ್ ಒಳ್ಳೆ ಡಬ್ಬ ಇದ್ದಂಗಿದೆ. ಏನಂದೆ ಏನಂದೆ ನಿನ್ ಮತ್ತೆ ಇದಕ್ಕಿಂತ ಬೇಕಾ? ಏಯ್ ಮೂತಿ ಮುಸ್ಲಿ ಅಂದ್ರೆ ಬಾಡ್ಬಿಡ್ತೀನಿ. ಇದೇನು ಏನಮ್ಮ ನಿಮ್ ಗಲಾಟೆ? ನೋಡಮ್ಮ, ಒಂದ್ ಸ್ವಲ್ಪ ಲೇಟ್ ಆಗಿ ಬಂದಿದ್ದಕ್ಕೆ ಹೊಡೆದು ಬಿಡ್ತಾನಂತೆ. ಹೊಡಿ ನೋಡೋಣ. ಏನ್ ಹೊಡಿಯೋದು? ಬಾರಿಸ್ಬಿಡ್ತೀನಿ. ಬಾರಿಸ್ತೀಯ? ಬಾರಿಸ್ ನೋಡು. ಹೊಡಿ ಬಿಡಪ್ಪ. ಥ್ಯಾಂಕ್ ಯು ಬಾಬು, ಗಾಡ್ ಬ್ಲೆಸ್.
ಇಷ್ಟ ಕಣ ಕಂಪ್ಯೂಟರ್ ಏನೋ ನನಗೆ ಗೊತ್ತಾಗಿರೋಷ್ಟು ನಿನಗೆ ಹೇಳ್ಕೊಟ್ಟಿದ್ದೀನಪ್ಪ. ಕ್ಲಾಸ್ ಬಿಡಕ್ಕಿನ ಮುಂಚೆ ರೈಟ್ ಹೇಳೋಣ ಶರಣ. ಒಂದೊಂದು ದೊಡ್ಡ ಕಣ ಇದಕ್ಕೆ ತಾನೇ ನಾನು ಇಷ್ಟೊತ್ತು ವೇಟ್ ಮಾಡಿದೆ. ಚೇ ಇದರಲ್ಲೇ ಉದಯ ಟಿವಿ ಬರುತ್ತಾ? ಇದ್ರಲ್ಲಿ ಉದಯ ಟಿವಿ ಬೇಕಾ? ಯಾಕೆ ಎಫ್ ಚಾನಲ್ ಬೇಡವಾ? ಡಿಸ್ಕವರಿ ಚಾನಲ್ ಅಲ್ಲಿ ಬರೋ ಕಾರ್ ಪಾಪನ್ ತರ ಇದೆಯಾ? ಏಯ್ ಅನ್ಯಾಯವಾಗಿ ನಿಮ್ಮಪ್ಪ ಇಂಜಿನಿಯರಿಂಗ್ ಕಾಲೇಜ್ ಒಂದು ಸೀಟ್ ವೇಸ್ಟ್ ಮಾಡಿದ್ನಲ್ಲ. ನಿಮ್ಗೆ ಚಾನಲ್ ಬಗ್ಗೆ ಹೇಳೋ ಯೋಗ್ಯತೆ ಎಲ್ಲ ಬಿಡು. ನೋಡೋ ಅನ್ಯಾಯವಾಗಿ ನನ್ನ ಕೊಲೆಗಾರನ ಮಾಡ್ಬೇಡ. ರೈಟ್ ಹೇಳು, ರೈಟ್ ಹೇಳು. ಬಿಡ, ನಾನೇ ಟ್ರೈ ಮಾಡ್ಕೊಂತೀನಿ. ಯಾರಿಗೆ? ಹುಡುಗಿರ್ಗೆ. ಹುಡುಗಿರ್ಗೆ ಹುಡುಗಿರ್ ಬರ ಸಾಕಲ್ಲ. ಸಾಕು ಬಾಯ್ಸ್, ಇಟ್ಸ್ ಡನ್. ಪ್ರಿನ್ಸಿಪಲ್ ಊಟಿ ಟ್ರಿಪ್ ಓಕೆ ಅಂದ್ಬಿಟ್ರು. ರಮೇಶ ನಂದೊಂದು ಸೀರಿಯಸ್ ಕ್ವಶನ್. ಏನು ಕುಟಿಲಿ ಕ್ಯಾಮೆರಾ ಇರುತ್ತಾ? ನಾನೊಂದ್ಸಲ ಸಾಕು. ಬೆಟ್ಟದಲ್ಲೆಲ್ಲ ಬಿಚ್ಕೊಂಡೆ ಕುಣಿತಾರೆ ಕಣ. ಓ ಓಪನ್ ಇರ್ ಕ್ಯಾಮ್ರ. ಹಾಗಾದ್ರೆ ಊಟಿನ ಫಿಲ್ಮ್ ಸಿಕ್ತಾ? ಹಲೋ, ಗೋಸ್ ಟು ಕಂಪ್ಯೂಟರ್ ಪಾಯಿಂಟ್. ಜಸ್ಟ್ ಎ ಮಿನಿಟ್. ಸಿಯಾ ಕಾಲ್ ಫಾರ್ ಯು. ನನಗ ಯಾರು ಹೆಸರಿಲ್ಲ. ಹಲೋ, ನಾ ಪ್ರಿಯಾ ಮಾತಾಡೋದು. ನಾನು ರಾಮ್ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಫೋನ್ ಇಡ್ಬೇಡಿ, ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡ್ಬೇಕು. ನಿಮಗೋಸ್ಕರ ಕೆಲ ಕಾರ್ ಪಾರ್ಕಿಂಗ್ ಅಲ್ಲಿ ಕಾಯ್ತಾ ಇದ್ದೀನಿ. ನೀವು ದಯವಿಟ್ಟು ಬರಬೇಕು. ಬರ್ತೀರಾ? ಖಂಡಿತ ಬರ್ತೀರಾ? ಹಲೋ, ಏನ್ ವಿಷಯ, ಯಾಕೆ ಫೋನ್ ಮಾಡಿದ್ರಿ? ನಿಮ್ ಜೊತೆ ನಾನು ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕು. ನನಗೂ ನಿಮಗೂ ಏನ್ರಿ ಪರ್ಸನಲ್ ಇದೆ? ಇದೆ ರೀ. ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ನೋಡಕ್ ಮಾತ್ರ ಡೀಸೆಂಟ್ ಆಗಿದ್ದೀರಾ. ನಿಮ್ ಕಾಂಪ್ಲಿಮೆಂಟ್ಸ್ಗೆ ತುಂಬಾ ಥ್ಯಾಂಕ್ಸ್. ನೋಡಿ, ಅವತ್ತೇನೋ ಆಕಸ್ಮಿಕವಾಗಿ ಏರ್ಪೋರ್ಟ್ ಅಲ್ಲಿ ಡ್ಯಾಶ್ ಹೊಡೆದ ಅನ್ನೋ ಒಂದೇ ಒಂದ್ ಕಾರಣಕ್ಕೋಸ್ಕರ ಅಲ್ಲಿಂದ ಇಲ್ಲಿವರೆಗೂ ಫಾಲೋ ಮಾಡ್ಕೊಂಡು ಬಂದಿದ್ದೀರಲ್ಲ, ನಿಮಗೆ ಅಸಹ್ಯ ಆಗಲ್ಲ? ನೀವು ನನ್ನನ್ನು ತಪ್ಪಾಸಿಕೊಂಡಿದ್ದೀರಾ? ನಾನು ಅಂತ ವ್ಯಕ್ತಿ ಅಲ್ಲ. ನನಗೂ ನಿಮಗೂ ಯಾವುದೋ ಪೂರ್ವ ಜನ್ಮದ ಸಂಬಂಧ ಇದೆ. ಅದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಕ್ ಬಂದೆ. ನಿಮ್ಮ ಹತ್ರ ಮಾತಾಡಕ್ ಏನ್ರಿ ಇದೆ ಮಣ್ಣು?
ಇದೇರಿ, ನನ್ನ ಮಾತು ಸ್ವಲ್ಪ ಕೇಳಿ. ಶಟ್ ಅಪ್. ನೀವು ತುಂಬಾ ಕೋಪದಲ್ಲಿದ್ದೀರಾ, ನಾನು ಹೋಗ್ತೀನಿ, ಆದ್ರೆ ಮತ್ತೆ ನಿಮ್ಮನ್ನ ನೋಡಕ್ ಬಂದೇ ಬರ್ತೀನಿ. ಅಲ್ಲಿವರೆಗೂ ನನ್ನ ಮನೆ ನಂಬರು ಮೊಬೈಲ್ ನಂಬರು ಸ್ವಲ್ಪ ನೋಟ್ ಮಾಡ್ಕೋತೀರಾ? ದಯವಿಟ್ಟು ನನ್ನ ಫೋನ್ ಮಾಡ್ಬೇಕು. ಅದ್ರ ಅವಶ್ಯಕತೆ ನನಗಿಲ್ಲ. ಖಂಡಿತ ಬೇಕಾಗತ್ತೆ. ನನ್ನ ಮನೆ ನಂಬರು 3487977, ನನ್ನ ಮೊಬೈಲ್ ನಂಬರು 9845044237. ನೀವು ಇದಿಷ್ಟು ನಂಬರ್ ನೆನ್ಪಿಟ್ಕೊಂಡು ನನಗೆ ಫೋನ್ ಮಾಡ್ತೀರಾ? ಮಾಡೇ ಮಾಡ್ತೀರಾ? ಎಸ್. ಆಗಿರತ್ತೋ ಸೂಪರ್ ಆಗಿರುತ್ತೆ. ಹೆಂಗಪ್ಪ ಇದು ನಾಫ್ ಮಾಡೋದು? ನನ್ನ ಲೈಫ್ ಅಲ್ಲೇ ಫಸ್ಟ್ ಟೈಮ್ ಟೀ ಮಾಡ್ತಿದ್ದೀನಿ. ಗಾಡ್ ಬ್ಲೆಸ್. ತಗೊಳಪ್ಪ. ಥ್ಯಾಂಕ್ ಯು. ಒಲ್ಲಿ ನೀನು ಕುಡಿ. ಏನಾಗಲ್ಲ, ಕುಡಿಯೋ. ನಾನು ಕುಡಿಲೇಬೇಕು ಅಂದ್ರೆ ಒಂದು ಕಂಡೀಷನ್. ಏನು? ಮೂಡ್ ಚೆನ್ನಾಗಿದೆ ತಾನೇ? ಯಾಕೆ ಮೂಡ್ ಕೆಡ್ಸೋ ಮ್ಯಾಟ್ರ? ಮೂಡ್ ಬರ್ಸೋ ಮ್ಯಾಟ್ರ್. ಬಾ ಹೇಳ್ತೀನಿ. ನಾನು ಊರಿಂದ ಬರ್ಬೇಕಾದ್ರೆ ಏರ್ಪೋರ್ಟ್ ಅಲ್ಲಿ ಒಂದು ಹುಡುಗಿನ ನೋಡ್ದೆ. ಅವಳನ್ನ ನೋಡಿದ್ಮೇಲಿಂದ ನಾನೊಂದ್ ತರ ಆಗ್ಬಿಟ್ಟಿದ್ದೀನಿ. ವಿಷಯ ಗೊತ್ತಾ? ಅವಳನ್ನ ಮತ್ತೆ ಇಲ್ಲಿ ನೋಡ್ದೆ. ಯಾಕೋ ಏನಿಲ್ಲ ಹೇಳ. ಅವಳೇ ನನ್ನ ಲೈಫ್ ಪಾರ್ಟ್ನರ್ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಅವಳು ಫೋನ್ ಮಾಡಿದೆ, ಮಾತಾಡಿದೆ, ಐ ಲವ್ ಯು ಅಂತ ಹೇಳಕ್ಕೆ ಧೈರ್ಯ ಸಾಕಾಗಿಲ್ಲ ಕಣ. ನೀನ್ ನನ್ನ ಜೊತೆ ಬಂದೆ ಅಂತ ಇಟ್ಕೋ, ಧೈರ್ಯವಾಗಿ ಹೇಳ್ಬಿಡ್ತೀನಿ. ಬರ್ತೀಯಾ ರಾಮ್? ನನಗೆ ಈ ಪ್ರೀತಿ ಪ್ರೇಮ ಅಲ್ಲ, ಇಷ್ಟ ಅಲ್ಲಪ್ಪ. ಐ ಡೋಂಟ್ ಲೈಕ್ ಇಟ್. ನೀನು ಮಾಡ. ನೀನು ದೊಡ್ಡ ಆಂಬಿಷನ್ ಇಟ್ಕೊಂಡು ಬಂದಿದ್ಯಾ ಕಣ? ಇದೇ ನನ್ನ ಆಂಬಿಷನ್. ನೀನ್ ಯಾರೋ? ರಾಮ್, ಮೈ ಫ್ರೆಂಡ್ ರಾಮ್. ರಾಮ್ ಆಕಾಶ ಎತ್ತರ ಬೆಳಿಬೇಕು. ಲವ್ ಗಿವ್ ಅಂತ ಪಾತಾಳಕ್ಕೆ ಬಿಡಬಾರ್ದು. ಕೋಪ ಮಾಡ್ಕೋಬೇಡವ ನೋಡ. ಒಂದ್ಸಲ ಅವಳನ್ನ ನೀನ್ ನೋಡು. ನೋ, ನಿನ್ಗಿಷ್ಟ ಆಗೇ ಆಗತ್ತೆ. ಆಗ್ಲಿಲ್ಲ ಅಂತಂದ್ರೆ ಬಿಟ್ಬಿಡಿ ಪ್ಲೀಸ್. ನನ್ನ ಇದ್ರಲ್ಲಿ ಇನ್ವಾಲ್ವ್ ಮಾಡಬೇಡ ಪ್ಲೀಸ್. ನೋಡೋ, ಲವ್ ಬಿಟ್ಟು ಬೇರೆ ಇದ್ರೆ ಮಾತಾಡ. ಐ ಆಮ್ ಸಾರಿ. ಆಮೇಲೆ ಇನ್ನೊಂದು ವಿಷಯ. ಏನದು? ನಾನು ಜವಾಬ್ದಾರಿಯಿಂದ ರೌಡಿ ಆಗಿದ್ನಂತೆ, ನಿನ್ ಸಭ್ಯ ಅಂತೆ, ನಿನ್ ಜೊತೆ ಸೇರಿದ್ಮೇಲೆ ನಾನು ಒಳ್ಳೆಯವನಾಗ್ಬಿಟ್ಟಿದ್ದೀನಂತೆ. ಹಾಗಂತ ನಮ್ಮ ಅಮ್ಮ ಹೇಳ್ತಿದ್ದಾರೆ, ನೀನ್ ನೋಡ್ಬೇಕಂತೆ, ನಾಳೆ ನಿನ್ ಮನೆಗೆ ಬರ್ಬೇಕಂತೆ. ಐ ಆಮ್ ಸಾರಿ. ನಿನ್ ಕೆಲಸ ಅರ್ಥ ಆಗತ್ತೆ. ಕೋಸರ ನಿನ್ ಮನೆಗೆ ಬಂದಾಗ ನಮ್ಮಮ್ಮ ತುಂಬಾನೇ ಇನ್ಸಲ್ಟ್ ಮಾಡ್ಬಿಟ್ರು. ಅದರಿಂದ ಅವ್ರಿಗೂ ಬೇಜಾರಾಗಿದೆ. ನಿನ್ನತ್ರ ಸಾರಿ ಕೇಳ್ಬೇಕಂತೆ. ಒಂದ್ಸಲ ಮನೆಗೆ ಬರ. ಏನ್ ಮಾತು ಅಂತ ಆಡ್ತೀಯ? ಮನೆಗೆ ಯಾರಾದ್ರೂ ಹೊಸಬ್ರು ಬಂದ್ರೆ ವಿಚಾರಿಸ್ಕೋಬೇಕಾ ತಾಯಿ ಕರ್ತವ್ಯ ಅಲ್ವೇನ? ಆದ್ರೂ ಅವತ್ತು ನಾನ್ ಬರಲ್ಲ ಅಂದಿದ್ದು ಆ ಕಾರಣಕ್ಕಲ್ಲ. ಮತ್ತೆ ನಾನ್ ನಿಮ್ ಮನೆಗೆ ಬರ್ಬೇಕು ಅಂದ್ರೆ ನೀನ್ ನನ್ನ ಹುಡುಗಿ ನೋಡಕ್ ಬರ್ಬೇಕು. ಓಕೆಂದ್ರೆ ಹೇಳು, ಇಲ್ಲಾಂತಂದ್ರೆ ಫಿಟ್ಟಿಂಗ್ ಇಟ್ಬಿಟ್ಟಿಯಾ? ಓಕೆ ಗುಡ್. ಬಾಪ ಯಾಕಪ್ಪ ಹಾಗೆ ನಿಂತ್ಬಿಟ್ಟೆ? ನಾನು ಅವತ್ತು ಅನಿತಿ ಮಾತಾಡಿದೆ ಅಂತ ಫೀಲ್ ಮಾಡ್ತಿದ್ಯಾ? ಹಾಗೇನಿಲ್ಲಮ್ಮ. ರಮೇಶ್ ಇದಾನಮ್ಮ? ಮಾಡಿ ಮೇಲಿದ್ದಾನೆ, ಒಳಗ್ ಬಾ. ಬನ್ನಿ. ಅಮ್ಮ ನೋಡಿದ್ಯಾ? ನೋಡು ಆಯ್ತು, ಮಾತಾಡ್ಸಾಯ್ತು. ಇದೇನ್ ಇನ್ನ ಶೇವ್ ಮಾಡ್ತಿದ್ದಿಲ್ಲ ರಮೇಶ್? 9 ಗಂಟೆ ಬಸ್ ಕಣ. ಊರು ಹೋಗ್ತಿದ್ಯಾ? ನಾನು ಲವ್ ಮಾಡ್ತಿರೋ ಹುಡುಗಿ ನೋಡಕ್ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ಬಸ್ ಹೋಗ್ಬಿಟ್ಯಾ? ಮೈ ಗಾಡ್, ಬನ್ನಿ ಬಂದೆ. ಅಲ್ಲಿವರೆಗೂ ನಿನ್ ಕಂಪನಿ ಕೊಡಕ್ ಒಂದ್ ಹೃದಯ ಬೇಕಾ? ಹಾರ್ಟ್? ಯಾ. ವಾವ್. ಟಿಫಿನ್ ರೆಡಿನಾ? ರೆಡಿ ರೆಡಿ. ಬೂಸ್ಟ್ ಕೊಡ್ತೀಯ? ದಿ ಸೀಕ್ರೆಟ್ ಆಫ್ ಮೈ ಎನರ್ಜಿ. ತಗೋ ಬರ್ಲಾಮ? ಸರಿ ಹೋಗೋಣ. ಹಲೋ, ಎಲ್ಲೋಗಿದ್ದೆ? ಪ್ರೀತಿ ಅನ್ನೋದು ವೇಸ್ಟ್ ಆಫ್ ಟೈಮ್. ನಿನಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಇದನ್ನ ಅವಳನ್ನ ನೋಡಿದ್ಮೇಲೆ ಹೇಳು. ನೋಡೋಣ. ನೋಡೇ ಬಿಡೋಣ ಬಾಬಾ. ತಿಂಡಿ ತಿನ್ಕೊಂಡು ಹೋಗೋಣ. ಲೇಟ್ ಆಗತ್ತ? ಅಲ್ಲೆಲ್ಲಾದ್ರೂ ತಿಂದ್ರಾಯ್ತು. ಅಮ್ಮ ಅಮ್ಮ ನಾ ಬರ್ತೀವಿ. ಯಾಕೆ ತಿಂಡಿ ತಿನ್ಕೊಂಡು ಹೋಗಲ್ವಾ? 9 ಗಂಟೆಗೆ ಸಾಹೇಬ್ರಿಗೆ ಮುಖ್ಯವಾದ ಕೆಲಸ ಇದೆಯಂತೆ, ಅದನ್ನ ಮುಸ್ಕೊಂಡು ಹೊರಡೆ ತಿಂತೀವಿ. ಹೀಗೇನಪ್ಪ, ಹಿರಿಯ ಅಂತರೆಲ್ಲ ಅವಸರ, ಹಿರಿಯ ಹಾಳಾಗ್ತಾನು ಅಂತ ಹೆದರ್ಕೊಂಡಿದ್ದೆ. ನಿನ್ ಸವಾಸ ಮಾಡಿದ್ಮೇಲೆ ಒಳ್ಳೆಯವನಾದ. ನಮ್ ಬೇಡ, ಜಾರೋ ಬಂಡೆ ಹತ್ತಿಸ್ತವ್ರೆ. ನಿಜ ಹೇಳ್ಬೇಕು ಅಂದ್ರೆ
ನಿಮ್ಮ ಫ್ರೆಂಡ್ಶಿಪ್ ಸಿಕ್ಕಿದಕ್ಕೆ ನಾನು ಹೆಮ್ಮೆ ಪಡ್ತೀನಮ್ಮ. ಇದಕ್ಕೇನ್ ಕಡಿಮೆ ಇಲ್ಲ. ಅಪ್ಪ ಅಮ್ಮ ಎಲ್ಲ ಊರಲ್ಲೇ ಇದ್ದಾರಾ? ನಂಗೆ ಅಪ್ಪ ಮಾತ್ರ ಇದ್ದಾರೆ, ಅಮ್ಮ ಇಲ್ಲ. ಚಿಕ್ಕ ವಯಸ್ಸಲ್ಲೇ ತಿರ್ಕೊಂಡ್ಬಿಟ್ರು. ನಮ್ಮಮ್ಮನ ನೆನ್ಪು ಬರಬಾರ್ದು ಅಂತಾನೆ ನಮ್ಮಪ್ಪ ನನಗೆ ನಮ್ಮಮ್ಮನ ಫೋಟೋ ಕೂಡ ತೋರಿಸ್ಲಿಲ್ಲ. ನನಗೆಲ್ಲ ನಮ್ಮಪ್ಪನೇ. ಅದಿರ್ಲಿ ಬಿಡಿಮ್ಮ. ಇರ್ಲಿ, ನಿನ್ಗೆ ಒಳ್ಳೇದಾಗ್ಲಪ್ಪ, ಕಲ್ತ್ಕೊಳ್ಳಿ ಸರ್. ಸುಮ್ ಸುಮ್ಮನೆ ಸಿಕ್ಕಾಕಿಸ್ತಿಲ್ಲ, ನಿನ್ ಕೋಪ ಕಮ್ಮಿ ಮಾಡ್ಲಿ. ಸರಿ ಬರ್ತೀನಮ್ಮ. ಅರೆ, ಪುಸ್ತಕ ಎಲ್ಲಿ ಇಟ್ಬಿಟ್ಟಿಲ್ಲೋದ್ ನೀವಳು? ಪ್ರಿಯಾ, ಪ್ರಿಯಾ, ಆ ಎಲ್ಲೋಗಿದೆ? ಬುಕ್ ಮಾತ್ ಬಿಟ್ಟಿದ್ದೆ ಮಾ. ಹಾ ಬರ್ತೀನಿ. ಸರಿ ತುಂಬಾ ಚೀಪ್ ಆಗಿದೆ ಕಣ. ಇಂತಹ ಜಾಗದಲ್ಲಿ ಅದು ಒಂದು ಹುಡುಗಿಗೋಸ್ಕರ ಕಾಯೋದು ಅಂದ್ರೆ ನನ್ನ ಲೈಫಲ್ಲೇ ಮಾಡಿಲ್ಲ. ನನ್ನ ಪರಿಚಯ ನೋಡ್ಬಿಟ್ರೆ ಮಾನ ಮರ್ಯಾದ ಹೊಟ್ಟೋಗುತ್ತೆ ಕಣ. ಒಂದೇ ಒಂದು ನಿಮಿಷ ಮಾ, ಬಂದ್ಬಿಡ್ತಾಳೆ. ಏಯ್, ಆ ಹುಡುಗಿ ಜೊತೆ ಮಾತಾಡಿದ್ಯಾ? ಹಾ ಮಾತಾಡಿಸ್ತೆ. ಏನ್ ಮಾತಾಡಿದ್ಯಾ? ಮೂರು ಮಾತು. ಮೂರು ಮಾತು? ಹಾ ಸಾಕಾ? ಓ ನನ್ಗಷ್ಟು ಸಾಕು. ಇಂತ ಹುಚ್ಚನ್ನೆಲ್ಲ ಕಾಪಾಡಪ್ಪ, ಇವನು ಸೇಸ್ ಹೇಳ್ತಿದ್ದಾನೆ, ಡೋಂಟ್ ಫೀಲ್ ಅಪ್ಪ. ಏಯ್, ಅವಳು ಬಸ್ ಬಂತು ಕಣ. ಕಂಪ್ಯೂಟರ್ ಕ್ಲಾಸ್ ಇಷ್ಟು ಲೇಟ್ ಆಗ್ತಿದ್ಯಾ? ಕರೆಕ್ಟ್ ಟೈಮ್ ತಾನೇ, ಇನ್ನೊಂದು ಬಸ್ ಹಿಡ್ಕೊಂಡು ಹೋಗ್ಬೇಕು. ಒಂದ್ ಸಕ ರಾಮ್, ಇವಳು ನನ್ನ ತಂಗಿ ಪ್ರಿಯಾ ಅಂತ. ರಾಮ್ ಹಲೋ. ವೆರಿ ಬ್ರಿಲಿಯಂಟ್ ಫೆಲೋ. ಮನೆಯಲ್ಲೇ ಇವಳು ಇಂಟ್ರೊಡ್ಯೂಸ್ ಮಾಡಬೇಕು ಅಂತಿದ್ದೆ, ಮಿಸ್ ಆಗೋಯ್ತು. ನಿಮ್ಗೆ ಲೇಟ್ ಆದ್ರೆ ಹೊರ ಸರಿ ಅಣ್ಣ. ಬಾಯ್. ಏನಿನ್ ಹೇಳಿಲ್ವನ ನನ್ ಮನೆ ಹೋಗುತ್ತೆ ಅಂತ? ನನ್ ತಂಗಿ ಕೈಲೇ ಸಿಕ್ಕಾಕೋಬೇಕಿತ್ತಾ? ಕೈಯಲ್ಲಿ ಇದು ಬೇರೆ, ಇನ್ ಮನೆಗೆ ಹೋಗಿ ಏನ್ ಕಿಂಡಲ್ ಮಾಡ್ತಾಳೋ. ಈಗ ನೀವು ತೃಪ್ತಿನಾ? ಹಲೋ, ಒಂಬತ್ತುವರೆ ಆಯ್ತು, ಎಲ್ಲಿನ ಹುಡುಗಿ? ಏನು ಗೊತ್ತಿಲ್ಲ, ಇಷ್ಟೊತ್ತಾದ್ರೂ ಇನ್ನೂ ಬಂದಿಲ್ಲ. ಇನ್ನೊಂದಿನ ನೋಡೋಣ. ಹಾ, ಇನ್ನೊಂದು ದಿನ? ಸಾರಿ ಸರ್, ಈ ಲವ್ ಇವೆಲ್ಲ ನಿಮಗೆ ಸರಿ, ನಮ್ಮನ್ನ ಬಿಟ್ಬಿಡಿ ನಡಿ. ಆಡುವ ನುಡಿಯೇ ಕನ್ನಡ ನುಡಿ. ಅಣ್ಣ ಫೋನ್, ಲೋಕಲ್ ಆದ್ರೆ ನೀನೇ ಮಾತಾಡು, ಎಷ್ಟು ಹೇಳಿದ್ರೆ ಕೊಡು. ರಾಮಣ್ಣಣ್ಣ. ರಾಮುದ? ಹಲೋ ರಾಮು, ನಾನು ಶಶಿ ಮಾತಾಡ್ತಾ ಇದ್ದೀನಿ, ಹಾಗಿದ್ಯಾ? ಡಬ್ಬ ತರ ಇದ್ದೀನಿ. ಡಬ್ಬ ತರನ? ಯಾಕೋ? ಅವಳನ್ನ ನೋಡ್ದೆ, ಮಾತಾಡ್ಸ್ದೆ, ಎಲ್ಲ ವರ್ಕೌಟ್ ಆಗುತ್ತೆ ಅನ್ನೋ ಅಷ್ಟರಲ್ಲಿ ಎಡ್ವಟ್ ಆಗೋಯ್ತು ಕಣ. ಎಡ್ವಟ್ಟ? ಏನ್ ಪ್ರಾಬ್ಲಮ್? ರಮೇಶ್ ಅಂತ ನನ್ಗೊಬ್ಬ ಫ್ರೆಂಡ್ ಇದ್ದಾನೆ ಅಂತ ಹೇಳಿದ್ನಲ್ಲ, ಅವನ್ಗೆಲ್ಲ ವಿಷಯ ತಿಳಿಸಿ ಅವನ್ಗೆ ಅವಳನ್ನ ತೋರಿಸ್ಬೇಕು ಅಂತ ಬಸ್ ಸ್ಟ್ಯಾಂಡ್ ತಗೊಂಡು ಹೋಗಿದ್ದೆ ಕಣ. ಆಮೇಲೆ ನಾವಿಬ್ರು ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾನೆ ಇದ್ವಿ. ಅವಳು ಬಸ್ಸಿಂದ ಏಂಜಲ್, ಏಂಜಲ್ ತರ ಇಳಿದು ಬರ್ತಾ ಇದ್ಲು. ಇವಳೇ ನನ್ನ ಲವರ್ ಅಂತ ನಾನು ಅವನಿಗೆ ಇಂಟ್ರೊಡ್ಯೂಸ್ ಮಾಡಬೇಕು, ಅಷ್ಟರಲ್ಲಿ ಅವನು ಪ್ರಿಯಾ ಅಂತ ಕರೆದು ಇವಳೇ ನನ್ನ ತಂಗಿ ಅಂತ ನನಗೆ ಇಂಟ್ರೊಡ್ಯೂಸ್ ಮಾಡಿಬಿಟ್ಟ ಕಣ. ಹೇಗೆ ಇರ್ಬೇಕು ನನ್ನ ಪೊಸಿಷನ್ನು? ಶಾಕ್ ಆಗ್ಬಿಟ್ಟೆ ಕಣ. ಅದಕ್ಕೆ ಯಾಕೋ ಶಾಕ್ ಅದೇ, ಇನ್ನು ಒಳ್ಳೇದಾಯ್ತಾನೆ ಅಲ್ಲ. ಅವಳು ನನ್ನ ಫ್ರೆಂಡ್ ತಂಗಿ ಕಣ, ಗೊತ್ತಿದ್ದು ಅವಳನ್ನು ಲವ್ ಮಾಡೋದು ತಪ್ಪಲ್ವೇನಾ? ಯು ಫೂಲ್, ನಿನ್ನ ಫ್ರೆಂಡ್ ತಂಗಿನ ಲವ್ ಮಾಡ್ತಾ ಇದ್ದೀನಿ ಅಂತ ಯಾಕೆ ಫೀಲ್ ಆಗ್ತೀಯಾ? ನೀನ್ ಲವ್ ಮಾಡ್ತಾರೋ ಹುಡುಗಿ ಅಣ್ಣ ನಿನ್ನ ಫ್ರೆಂಡ್ ಆದ ಅಂತ ತಿಳ್ಕೋ. ಏನ್ ಹೇಳ್ತಾ ಇದೀಯ ನೋಡು, ಮೊದಲು ನೀನ್ ಆ ಹುಡುಗಿನ ನೋಡಿ ಲವ್ ಮಾಡಕ್ ಶುರು ಮಾಡ್ದೆ, ಆಮೇಲೆ ತಾನೇ ಅವ್ರ ಅಣ್ಣ ನಿನ್ ಫ್ರೆಂಡ್ ಆಗಿದ್ದು. ನೋಡಯ್ಯ, ಫ್ರೆಂಡ್ ಹೆಂಡತಿ ನೋಡಿದ್ರೆ ತಪ್ಪು, ಆದ್ರೆ ಫ್ರೆಂಡ್ ತಂಗಿನ ಲವ್ ಮಾಡಿದ್ರೆ ತಪ್ಪೇ ಇಲ್ಲ. ಇಷ್ಟಕ್ಕೂ ನಿನ್ನ ಪ್ರೀತಿ ನ್ಯಾಯವಾದ್ದು, ತೂಕವಾದ್ದು. ಅವಸರ ಪಟ್ಟು ಅವ್ರ ಅಣ್ಣನ ಹತ್ರ ಬಾಯಿಗೆ ಬಿಟ್ಟಿಯಾ, ಆಮೇಲೆ ಕತೆನೆ ಕೂಲಿಗೆಟ್ಟೋಗುತ್ತೆ. ಒಂದ್ ಕೆಲಸ ಮಾಡು, ಆ ಹುಡುಗಿ ಮನಸ್ಸಲ್ಲಿ ನೀನ್ ಇದೆಯೋ ಇಲ್ವೋ ಅಂತ ಮೊದ್ಲು ಕನ್ಫರ್ಮ್ ಮಾಡ್ಕೋ, ಆಮೇಲೆ ಅವ್ರ ಅಣ್ಣನ ಹತ್ರ ಹೇಳಿದ್ರಾಯ್ತು. ಅಣ್ಣ ರಜಾ, ಸ್ವಲ್ಪ ಹೇಳದ್ ಕೇಳಿಲ್ಲಿ. ಚೆಕ್ ಪೋಸ್ಟ್ ಹತ್ರ ನಿಂತ್ಕೊಂಡು ಫೀಲ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ನಿನ್ನ ಅದೃಷ್ಟ ತುಂಬಾ ಚೆನ್ನಾಗಿದೆ, ಶುರು ಮಾಡು ಗಾಡಿನ. ಹಾಗಂತೀಯ? ಓಕೆ ಸರ್. ಏನ್ ಕೊಡ್ಲಿ ಸರ್? ವಾಟ್ಸ್ ಆರ್ ಸ್ಪೆಷಲ್ ಐಟಮ್? ಚಿಕನ್ ಫ್ರೈ, ಚಿಕನ್ ಟಿಕ್ಕಾ, ಚಿಕನ್ ಮಂಚೂರಿ, ಚಿಕನ್ ನೂಡಲ್ಸ್. ಬಿಲ್ ಕೊಡ್ತಿರೋದು ಅವನು, ಅವನ ಹತ್ರ ಆರ್ಡರ್ ತಗೋ. ನನಗೊಂದು ಚಿಕನ್ ನೂಡಲ್ಸ್. ನಾನು ಅದೇ ತಗೋತೀನಿ. ಇವನೊಬ್ನು ಅವನ್ ವಿಷ ಆರ್ಡರ್ ಮಾಡಿದ್ರು, ಇವನಿಗೂ ಅದೇ ಬೇಕು. ನಿಮ್ಗೆ ಯಾಕೋ ಬೇಕಲ್ಲ, ಬಿಲ್ ಕೊಡ್ತಾರ ನಾವು, ತಿನ್ನೋರು ನಾವು. ನಿಮ್ಗೆ ಏನ್ ಬೇಕು ಮುಚ್ಕೊಂಡು ಆರ್ಡರ್ ಮಾಡಿ. ಏನಪ್ಪ ಸರ್ ಸ್ಪೆಷಲ್? ಮಂಡ್ಯ ರಾಗಿ ಬಾಲ್ ಆಯ್ತಾ? ಅದಿಲ್ಲ ಸರ್, ರ್ಯಾಟ್ ರೋಲ್ ಇದೆ. ಏನ ರೋಡ್ ರೋಲ? ಅದಲ್ಲ ಸರ್, ಕ್ಯೂ ಕ್ಯೂ ರ್ಯಾಟ್ ರೋಲ್ ಸರ್. ಲೇದನ್ ಮಗನೇ, ರ್ಯಾಟ್ ರೋಲ್ ಆದ್ರೆ ಇಲ್ಲಿ ಕಾಣಲು. ನೀನ್ ನೋಡಕ್ ಜಾಕಿ ಚಾನ್ ತಂಗಿ ತರ ಇರುವಾಗ್ಲೇ ಅನ್ಕೊಂಡೆ ಇಂಥದ್ದೇನಾದ್ರು ಕೊಡ್ತಾನೆ ಇವನು ಅಂತ. ಆಫ್ರಿಕಾ ನೀನಾದ್ರು ಆರ್ಡರ್ ಮಾಡ. ಒಂದೆರಡು ಸುಕ್ಕ ಚಪಾತಿ, ಒಂದ್ ಕಾಗೆ ಫ್ರೈ. ಸರ್ ಕಾಗೆ ಫ್ರೈ ಇಲ್ಲ ಸರ್. ಹಾಗಾದ್ರೆ ಇವನ್ನೇ ಫ್ರೈ ಮಾಡ್ಕೊಂಡ್ ಜೊತೆಗ? ಇಲ್ಲ ಅಂದ್ರೆ ಇವನ್ ಬೇರ್ ಬಾಡಿ ನೋಡ್ಕೊಂಡು ನಾ ತಿನ್ನಕ್ ಆಗತ್ತೆ. ಎಲ್ರು ಚಿಕನ್ ನೂಡಲ್ಸ್ ತಗೊಂಡ್ಬರಪ್ಪ. ಓಕೆ ಸರ್. ಇವನ್ ಕಳ್ಸಬೇಕಣ್ಣ ನಿನ್ಗೆ? ಕಾಳ್ಸು ಬೇಡ ಕಣ, ಮನ್ಸೂರಿ ಪೋರ್ಷನ್ ತುಂಬಾ ಚೆನ್ನಾಗಿರುತ್ತಂತೆ. ಮನ್ಸೂರಿ ತಾನೆ? ಹಾಗಾದ್ರೆ ಮುಂದಾಗಲ್ಲ ಬಿಡು. ಕೇಳ್ಬಿಟ್ಟು ಸುಮ್ಮನೆ ಇದೆಯಲ್ಲ. ಹಲೋ, ನಾನ್ ರಾಮ್. ಹೇಳಿ, ಏನ್ ವಿಷಯ? ನನ್ ಕ್ಲಾಸ್ ನಡೀತಾ ಇದೆ. ನಿಮ್ಮನ್ನ ಮೀಟ್ ಮಾಡ್ಲೇಬೇಕು. ಲಾಲ್ಬಾಗ್ ಫ್ಲವರ್ ಗಾರ್ಡನ್ ಹತ್ರ ಕಾಯ್ತಾ ಇರ್ತೀನಿ, ಅಲ್ಲೇ ಮೀಟ್ ಮಾಡೋಣ. ಓ ಅನ್ನೋ ಮಾತಿಗೆ ಅವಕಾಶನೇ ಇಲ್ಲ. ಅರೆ ಅದೇ ಫೋನ್ ಇಡಬೇಡಿ, ನಾನು ಮತ್ತೆ ಮತ್ತೆ ಫೋನ್ ಮಾಡ್ತಾನೆ ಇರ್ತೀನಿ. ಇದು ಬಿಟ್ರೆ ನಂಗೆ ಇನ್ನೇನ್ ಕೆಲಸ? ಸರಿ ಬರ್ತೀನಿ. ಮನಸ್ಸು ಮನಸ್ಸಿನೊಳಗಿಳಿದು ಎಳೆ ಎಳೆಯ ಬಳಿ ಸುಳಿದೆಳೆದು ಮೌನದ ಮನೆಗೆ ದೀಪ ಬಿಟ್ಟೊಡೆ ಮಾತಾಗುತ್ತದೆ ಪ್ರೀತಿ. ಇದು ನಿಮ್ ಪ್ರೀತಿಗ ಕಾಯ್ತಿರೋ ನಾನ್ ಬರೆದ ಕವಿತೆ. ಹೇಗಿದೆ? ಇದು ಕವಿತೆ ಅಲ್ಲ, ಹುಚ್ಚು. ಹೌದು, ಪ್ರೀತಿಲ್ ಬೀಳೋವರೆಗೂ ಹುಚ್ಚು, ಬಿದ್ಮೇಲೆ ಅದೇ ಹೆಚ್ಚು. ಓಕೆ, ನಾನ್ ನಿಮ್ಗೆ ಹೇಳಿದ ಟೈಮ್ಗೆ ಹೇಳಿದ ಜಾಗಕ್ಕೆ ಸರಿಯಾಗಿ ಬಂದಿದ್ದಕ್ಕೆ ತುಂಬಾ ತುಂಬಾ ಥ್ಯಾಂಕ್ಸ್. ಮಿಸ್ಟರ್ ರಾಮ್, ನಾನು ಇಲ್ಲಿ ಬಂದ ಉದ್ದೇಶ, ನಿಮ್ ಮನಸ್ಸಿನಲ್ಲಿ ಯಾವ್ದೇ ಪ್ರಯೋಜನ ಇಲ್ದಿರೋ ಆಸೆಗಳನ್ನ ಇಟ್ಕೋಬೇಡಿ. ನನಗ್ ನಿಮ್ ಮೇಲೆ ಯಾವ ಆಸೆ ಆಕರ್ಷಣೆನು ಇಲ್ಲ ಅಂತ ಹೇಳೋಕೆ. ಮಾತಾಡಿ. ನೀವು ಮಾತಾಡ್ತಾ ಇದ್ರೆ ಮಂಗಳೂರು ಬೀಚ್ ನಲ್ಲಿ ಮರಳಿನ ಮೇಲೆ ಕೂತ್ಕೊಂಡು ತಂಗಾಳಿನ ಸೂರ್ಯಾಸ್ತ ನೋಡ್ದಂಗ ಆಗತ್ತೆ. ಪ್ಲೀಸ್ ಕಂಟಿನ್ಯೂ. ಇಲ್ಲಿ ನೋಡಿ, ನಾ ಹೇಳೋದನ್ನ ಸರಿಯಾಗಿ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಈ ಕಿವಿಲ್ಲ ಈ ಕಿವಿಲ್ಲ. ಪ್ಲೀಸ್ ಬಿ ಸೀರಿಯಸ್. ಓಕೆ ಓಕೆ, ಐ ಆಮ್ ಸೀರಿಯಸ್. ಡೋಂಟ್ ಟಚ್ ಮೀ. ನಾನೇನ್ ಬೇಕು ಅಂತ ಮುಟ್ಟಿಲ್ಲ ಪ್ರಿಯಾ. ಈ ಬಣ್ಣದ ಚಿತ್ತೆ ನಿಮ್ ಮೇಲೆ ಕೂತಿತ್ತು, ನಿಮಗ್ ಭಾರ ಆಗತ್ತೆ ಅಂತ ತುಂಬಾ ಅಂದವಾಗಿದೆ. ಚಿಟ್ಟೆ ಬಿಟ್ಟೆ. ನನ್ನೇನು ಬಿಟ್ಬಿಡಿ. ನೀವ್ ಚಿಟ್ಟೆ ಅಲ್ವಲ್ಲ? ನಮ್ಮ ಅಣ್ಣನ ಫ್ರೆಂಡ್ಶಿಪ್ ಮೇಲೆ ನಿಮ್ಗೆ ಗೌರವ ಇದೆಯಾ? ಡೆಫಿನೆಟ್ಲಿ. ನೋಡಿ, ನಿಮ್ ಫ್ರೆಂಡ್ಶಿಪ್ ಹಾಳಾಗ್ಬಾರ್ದು ಅನ್ನೋ ಒಂದೇ ಒಂದ್ ಕಾರಣಕ್ಕೋಸ್ಕರ ನಾನು ಇಲ್ಲಿವರೆಗೂ ಬಂದೆ. ಇನ್ ಮುಂದೆ ಆದ್ರೂ ಫೋನ್ ಮಾಡೋದು, ನನ್ನನ್ನು ಫಾಲೋ ಮಾಡೋದು, ಈ ರೀತಿ ಪಬ್ಲಿಕ್ ಪ್ಲೇಸ್ ಬರೋಕ್ ಹೇಳೋದು, ಇದನ್ನೆಲ್ಲ ಇಟ್ಕೋಬೇಡಿ. ಅದ್ಯಾಕೆ ಸಾಧ್ಯ? ಸ್ಟೂಪಿಡ್, ಗೆಟ್ ಲಾಸ್ಟ್, ಚೇಸ್ ಸಮ್ ಅದರ್ ಗರ್ಲ್. ನಿಮ್ಗೆ ಮತ್ತೆ ಕೋಪ ಬರುತ್ತೆ ಅಂತ ನನಗೆ ಗೊತ್ತು. ಏನೋ ಹೇಳಿದ್ರಲ್ಲ ಚೇಸ್ ಸಮ್ ಅದರ್ ಗರ್ಲ್ ಅಂತ, ಅದನ್ನ ಹೇಳಕ್ ಇಷ್ಟು ದೂರ ಬರ್ಬೇಕಿತ್ತ? ಫೋನಲ್ಲೇ ಹೇಳ್ಬೋದು ಇತ್ತಲ್ಲ. ಹಲೋ, ನಿಮ್ಮ ಹತ್ರನೇ ಮಾತಾಡ್ತಿರೋದು.
ನಿಮ್ಗಿಷ್ಟ ಇಲ್ಲ ಅನ್ನೋದನ್ನ ಫೋನಲ್ಲೇ ಹೇಳಿದ್ರೆ ನಾನು ತಿಳ್ಕೊತಾ ಇದ್ದೆ. ನಾನು ಹೇಳಿದ ಜಾಗಕ್ಕೆ ಹೇಳಿದ ಟೈಮ್ ನೀವು ಬಂದ್ರಲ್ಲ, ಆಗ್ಲೇ ನಿಮ್ ಮನ್ಸಲ್ಲಿ ನಾನಿದ್ದೀನಿ ಅಂತ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟೆ. ಶಟ್ ಅಪ್, ದಿಸ್ ಇಸ್ ಟೂ ಮಚ್. ಇಲ್ಲ, ಹಾಗೆ ನನ್ ಮನ್ಸಲ್ಲಿ ನೀವಿದಿರೋ ಹಾಗೆ ನಿಮ್ ಮನ್ಸಲ್ಲಿ ನಾನು ಖಂಡಿತ ಇದ್ದೇ ಇದ್ದೀನಿ. ಅದನ್ನ ಯಾಕೆ ನೀವು ಒಪ್ಕೋತಾ ಇಲ್ಲ? ಒಪ್ಕೊಂಡ್ರೆ ಎಲ್ಲ ಈಸಿ ಅಲ್ಲ. ಏನಮ್ಮ ಲೈನ್ ಹೊಡಿತಾ ಇದೀಯಾ? ಲೈನ್ ನೋ ಅಥವಾ ಹುಡುಗಿ ಒಬ್ಳೆ ಇದ್ದಾಳೆ ಅಂತ ಚುಡಾಯಿಸ್ತಾ ಇದೀಯಾ? ಸರ್, ನೀವು ನನ್ನ ತಪ್ಪ ತಿಳ್ಕೊಂಡಿದ್ರ. ನಾನಂತ ಅಲ್ಲ, ಇವಳು ನನ್ ಗೊತ್ತಿರೋ ಹುಡುಗಿ. ಗೊತ್ತಿರೋ ಹುಡುಗಿ ಅಂತ್ಯಾ? ಇವಳು ನೋಡಿದ್ರೆ ಗಾಬರಿ ಆಗಿದ್ದಾಳೆ. ಸರ್, ಬೇಕಾದ್ರೆ ನೀವೇ ಕೇಳಿ ನೋಡಿ. ನಾನು ಏನಮ್ಮ ಇವ್ ನಿನಗೆ ಗೊತ್ತಾ? ಗೊತ್ತಿಲ್ಲ ಸರ್. ಗೊತ್ತಿಲ್ವಂತೆ? ನೀನ್ ಹೋಗಮ್ಮ, ಯು ಗೋ. ಓಣಿ ಮಗನ ಏನ್ ಟೀಸಿಂಗ್ ಮಾಡ್ತಿದ್ಯಾ? ಹತ್ತ ಗಾಡಿ. ಏನ್ ಅಲ್ಲಿ ನೋಡ್ತಿದ್ಯಾ? ಹತ್ತ ಗಾಡಿ ಲೈಟ್. ಓಯ್ ರಾಸ್ಕಲ್, ನಿಮ್ಮ ಅಂತರ್ಗಿಲ್ಲ ನರ ನರ ತೆಗೆದ್ರೆ ಗೊತ್ತಾಗುತ್ತೆ. ನಡೆಯೋ ನಡೆಯ ಲೈಟ್. ಅಭಿವಾಗ ಏನ್ ನೋಡ್ಕ ಹೋಗ ಹೊರಗೆ. ಬನ್ನಿ ಸರ್, ಬನ್ನಿ. ಸಾರಿ ಸಾರಿ ಸಾರಿ, ತುಂಬಾ ಕಾಯಿಸ್ಬಿಡ್ನ. ಸರಿಯಾಗಿ ಕೂತ್ಕೋ. ಪಾಪು ನೀನು ಕೂತ್ಕೋ. ಯಾಕೆ ಇಷ್ಟ ಲೇಟು? ಕೋಪಿಸ್ಕೋ ಬೇಡಮ್ಮ, ಪೊಲೀಸ್ ಸ್ಟೇಷನ್ವರೆಗೂ ಹೋಗಿದ್ದೆ. ಪೊಲೀಸ್ ಸ್ಟೇಷನ್ಗಾ? ಮತ್ತೆ ಶುರು ಮಾಡ್ಬಿಟ್ಯಾ ಊರವ್ರ ಕೆಲ್ಸಕ್ಕೆಲ್ಲ ತಲೆ ಹಾಕಿ ಒರೆ ತಿನ್ನೋದಕ್ಕೆ? ನನ್ ಬಗ್ಗೆ ಅಲ್ಲಮ್ಮ, ನಮ್ ರಾಮು ಪೊಲೀಸ್ ಕೆಲ್ಸಕ್ಕೆ ಹಾಕೊಂಡಿದ್ದ. ಯಾಕು ಅವನೇನ್ ಮಾಡ್ದ? ರಾಮ್ ಯಾವ್ದೋ ಒಂದ್ ಹುಡುಗಿನ ಲವ್ ಮಾಡ್ತಿದ್ದಾನೆ. ಹಾಳಾಗೋಯ್ತು. ಅವಳಿಗೆ ಎಂತ ಬಸ್ ಸ್ಟಾಪ್ ಅಲ್ಲಿ ಇಲ್ಲಿ ಅಂತ ಕಾಯ್ಕೊಂಡು ಕೂರ್ತಿದ್ದ. ಅವಳು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಇವತ್ ಬೆಳಿಗ್ಗೆ ಆ ಹುಡುಗಿ ಮೀಟ್ ಮಾಡಿ ಮಾತಾಡಕ್ ಟ್ರೈ ಮಾಡಿದಾನೆ. ಯಾಕೆ ಆ ಹುಡುಗಿ ಸುಮ್ಮನೆ ಪೊಲೀಸ್ ಇಟ್ಕೊಬಿಡಲ್ಲ? ಅಯ್ಯೋ ಪಾಪಿ, ಅವ್ರಿಗೆ ಕೆಟ್ಟ ಬುದ್ಧಿ ಬಂತು. ಅಲ್ಲ, ನೀನು ಇದೆಲ್ಲ ಬೇಕಾಯ್ತನೋ? ಬ್ಲಡಿ ಫೂಲ್ ಅಂತ ಕೇಳಿದ್ರೆ ಕೇಳೋದು ನನ್ ಸಂಬಂಧಪಟ್ಟಿದ್ದು, ಒಪ್ಪೋದು ಬಿಡೋದು ಅವಳು ಸಂಬಂಧಪಟ್ಟಿದ್ದು, ತತ್ವನ ಮಾತಾಡ್ತಾನಮ್ಮ ಅವನು. ಸ್ಟೇಷನ್ ಅಲ್ಲಿ ಅವ್ರ ಅಪ್ಪನ ಬಗ್ಗೆ ಒಂದು ಮಾತು ಹೇಳಿದ್ರೆ ಸ್ಟೇಷನ್ ಅಳ್ಳಾಡೋಗ್ತಿತ್ತು. ಹಾಗೆಲ್ಲ ಮಾಡಲ್ವಂತೆ? ಅವ್ರ ಬಗ್ಗೆ ಹೇಳಿದ್ರೆ ಅವ್ರ ಅಪ್ಪನ ಗೌರವಕ್ಕೆ ಧಕ್ಕೆ ಬರುತ್ತಂತೆ, ಅವ್ಳ ಬಗ್ಗೆ ಹೇಳಿದ್ರೆ ಫುಲ್ ಡೀಟೇಲ್ಸ್ ಕೊಡ್ಬೇಕಾಗಿ ಬರುತ್ತೆ, ಅವ್ಳ ಫ್ಯೂಚರ್ ಹಾಳಾಗ್ಬಿಡುತ್ತಂತೆ. ನೋವು ಅಲ್ವಾ ನೋವು? ಎಲ್ಲ ಮನಸ್ಸು ಕೋರ್ಕೊಂಡು ಸಾಯ್ತಿದಾನೆ. ಏನೋಪ್ಪ ಆ ಹುಡುಗ ಯಾಕೆ ಹೀಗಾದ್ನು? ಎಷ್ಟು ಹೇಳಿದ್ರು ಕೇಳ್ತೀನಮ್ಮ. ಅವನಿಗಿರೋ ಅನುಕೂಲಕ್ಕೆ ಅವನ್ ಮನಸ್ಸು ಮಾಡಿದ್ರೆ ಬೆಂಗಳೂರಿಂದ ಮಂಗಳೂರವರೆಗೂ ಹುಡುಗಿರು ಕ್ಯೂ ನಿಲ್ತಾರೆ. ಅಷ್ಟು ಶ್ರೀಮಂತರು ಅವರು, ಒಳ್ಳೆ ಜನ ಬೇರೆ. ಅದನ್ನೆಲ್ಲ ಬಿಟ್ಟು ಆ ಹುಡುಗಿ ಅವನ ಅಷ್ಟು ಇನ್ಸಲ್ಟ್ ಮಾಡ್ತಿದ್ದಾಳೆ. ಆದ್ರೂ ಅದೇ ಹುಡುಗಿ ಬೇಕು, ಅವಳೇ ಬೇಕು ಅಂತ ಹಠ ಹಿಡಿತಾಳಲ್ಲ. ಏನಮ್ಮ ಲವ್ ಇದು? ಯಾರ ಹುಡುಗಿ ಅಂತ ಕೇಳಿದ್ರೆ ಅದನ್ನು ಹೇಳಲ್ಲ ಅಂತ. ಪಾಪ ಮೇಡಮ್. ನಿಮ್ಮಂತ ವಯಸ್ಸಾದವ್ರು ನಿಲ್ಸ್ಬಿಟ್ಟು ನಾನು ಕುತ್ಕೊಂಡ್ರೆ ದೇವ್ರ ಮೆಚ್ಚಿಸ್ತಾನಮ್ಮ. ಅಯ್ಯೋ ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಎಕ್ಸ್ಕ್ಯೂಸ್ ಮೀ, ಹಾಯ್. ಹಾಯ್ ಲೀಲಾ. ಹಾಯ್. ನಿಮ್ಮ ಹತ್ರ ಪರ್ಸನಲ್ ವಿಷಯ ಮಾತಾಡ್ಬೇಕಾಗಿತ್ತು. ಇವತ್ತು ಈವ್ನಿಂಗ್ ಫ್ರೀ ಆಗಿರ್ತೀರಾ? ಅದ್ ನಮ್ಮ ಅಣ್ಣ ಕೇಳ್ಬಿಟ್ಟು ಹೇಳ್ತೀನಿ. ನಿಮ್ಮ ಅಣ್ಣನ ಅವ್ರೇನ್ ಮಾಡ್ತಾರೆ? ರೆಸ್ಲಿಂಗ್. ರೆಸ್ಲಿಂಗ್ ಅಂದ್ರೆ ಕುಸ್ತಿ. ಹಲೋ, ಏನೋ ಮಾತಾಡ್ಬೇಕಂತ ಹೇಳಿದ್ರಿ. ಈ ಹುಡುಗರಿಗಿನ ಮುಂಚೆ ಅವರ ಅಣ್ಣಂದ್ರನ್ನೇ ಹುಟ್ಟಿಸ್ಬಿಟ್ಟಿರ್ತಾನೆ. ಸ್ವಲ್ಪ ನಿಧಾನವಾಗಿ ತಿನ್ಬಾರ್ದ? ಏನ್ ಅರ್ಜೆಂಟ್? ಅವ್ನು ಯಾಕೆ ಹೀಗ್ ಮಾಡ್ತಿದ್ದಾನೆ? ಬಾರೋ ಇಬ್ರು ತಿಂಡಿ ತಿನ್ನ ಅಂದ್ರೆ ಬರಲ್ಲ ಅಂತಾನೆ. ಅವ್ನ್ ಬಿಟ್ಟು ಒಬ್ರು ಹೆಂಗ್ ಮಾಡ್ಲಿ? ಸಾಕು ಸಾಕು ಸ್ವಲ್ಪ ಸಾಕು. ಕೇಳಿದ್ರೆ ದೊಡ್ಡದಾಗ ಅಪ್ಸೆಟ್ ಆಗಿದಾನಂತೆ. ಏನ್ ಮನುಷ್ಯನ ಅವನ ಈ ತರ ನನಗೆ ನೋಡಕ್ ಆಗ್ತಿಲ್ಲಪ್ಪ. ಏನ್ ತಿನ್ ಮಾಡಿದ್ಯಾ? ಎಲ್ಲೋದಾಯ್ನು ಇನ್ನು ಆ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಿದ್ಯಾ?
ನೋಡ್, ನಿಮ್ ಫೀಲಿಂಗ್ಸ್ ನಂಗೆ ಅರ್ಥ ಆಗುತ್ತೆ. ಅದಕ್ಕಿಂತ ದಿನ ಪೂರ್ತಿ ಕೂತ್ರೆ ಹೇಗೋ. ಕಮ್ ಆನ್ ಚೀರ್ ಅಪ್. ಏನ್ ಬಾಬು, ನಾಳೆ ಡೇಟ್ ಏನು? 16. ಓಹ್ ಮೈ ಗಾಡ್, ಯುವರ್ ಬರ್ತ್ಡೇ. ಓಪ್ಸ್. ಪ್ರತಿ ವರ್ಷ ನೀನೇ ಜ್ಞಾಪಿಸ್ತಾ ಇದ್ದೆ, ಈ ವರ್ಷ ನಾನ್ ಜ್ಞಾಪಿಸೋ ಹಾಕ. ಸಾರಿ ಸಾರಿ ಸಾರಿ. ಹೋಗ್ಲಿ, ಏನ್ ಪ್ರೆಸೆಂಟ್ ಕೊಡ್ತೀಯಾ? ನೋಡ್ತಾ ಇರು, ಸ್ಪೆಷಲ್ ಗಿಫ್ಟ್ ಆಗಿರ್ಬೇಕು. ಆಫ್ ಕೋರ್ಸ್ ಯಾರ್, ನಿನಗೆ ಏನ್ ಇಷ್ಟ ನಂಗೆ ಗೊತ್ತಿಲ್ವಾ. ಏನ್ ಕೊಡ್ತೀಯ ಅಂತ ನೋಡ್ತೀನಿ. ನೋಡು ನೋಡು, ಐ ಆಮ್ ಸಾರಿ ಫಾರ್ ಯುವರ್ ಬರ್ತ್ಡೇ. ಓಕೆ, ನಾಳೆ ಪಾರ್ಟಿ, ಫ್ರೆಂಡ್ಸ್ ಗೆ ಹೇಳ್ಬಿಡು. ಕಮ್. ರಮೇಶ್ ಕೀ ಒಳಗಿದೆ. ಸಾರಿ ಪ್ರಿಯಾ, ಬಂದೆ ಮಾ. Many happy returns of the day. ನನಗೆ ಇದೆಲ್ಲ ಬೇಡ, ಸ್ಪೆಷಲ್ ಗಿಫ್ಟ್ ಕೊಡ್ತೀನಿ ಅಂದೆ. ತಂದಿದ್ದೀನಿ ಕಣೆ. ಎಲ್ಲಿ ಕಣ್ಮಿಸು? ಚೂಡಿದಾರ್ ನೋಡ್ದ, ಒಂದ್ 69 ರೂಪಾಯಿ ಇರ್ಬೋದಾ? ಅದನ್ನ ಹಾಕೊಂಡಿ ನೋಡ್ ಹೇಗಿದ್ದಾಳೆ ಅಂತ ಹೇಳೋ ಅಂದ್ರೆ ಏನಿಲ್ಲ, ಆಗಿಂದ ಅವಳು ನನ್ನೇ ನೋಡ್ತಿದ್ದಾಳಮ್ಮ. ಹುಚ್ಚಿನ ತರ ಮಾತ ಪಕ್ಕದಲ್ಲಿ ಪರ್ಸನಾಲಿಟಿ ಇರ್ಬೇಕಾದ್ರೆ. ನಿಮ್ಗೆ ಹೊಡಿತಾಳ ಅವಳು, ಅವಳು ನನ್ಗೆ ಸರಿಯಾದ ಜೋಡಿ. ಹೌದೌದು, ಆ ಹುಡುಗಿ ಟಿವಿ ಇವನು ಕರೆಕ್ಟ್ ಆಗಿರುತ್ತೆ. ಏಯ್ ಏನ್ ಮಾತಾಡ್ತಿದ್ದೆ ಮತ್ತಿದ್ರ? ಏಯ್ ಇದು ಫ್ರೆಂಡ್ ಮನೆ, ಇಲ್ಲ ಏನೋ ಶುರು ಮಾಡ್ಬಿಟ್ರ, ಸ್ವಲ್ಪ ಡೀಸೆಂಟ್ ಆಗಿರ್ಲಿ. ಅದಕ್ಕೆ ಅವ್ರು ಯಾವ ಫ್ರೆಂಡ್ಸ್ ಮನೆ ಹತ್ರ ಸೇರಿಸ್ತಾ ಇಲ್ಲ. ಆಯ್ತಪ್ಪ, ಅದು ಸರಿನೇ. ಈ ಡ್ರೆಸ್ ತುಂಬಾ ಚೆನ್ನಾಗಿದೆ, ಎಲ್ಲಿ ಪರ್ಚೇಸ್ ಮಾಡಿದೆ? ಯಾರು ಹುಡುಕ್ತಾ ಇದ್ಯಾ? ಯಾರಾದ್ರೂ ಬರ್ಬೇಕಾ? ಇಲ್ಲ, ಬರೋರೆಲ್ಲ ಬಂದಾಯ್ತು. ಇಲ್ಲ, ಯಾರಿಗೋ ಕಾಯ್ತಾ ಇದ್ಯಾ ನೀನು? ಇಲ್ಲ ಕಣೆ. ಹೌದು, ಬಾಪ್ಪ ಒಳಗಡೆ ಬಾ. ಪ್ರಿಯಾ ಒಂದ್ ನಿಮಿಷ ಬರ್ತೀವಿ, ನಡೀರಿ. ದೀಪಾವಳಿಗೆ, ರಂಜಾನ್ಗೆ, ಕ್ರಿಸ್ಮಸ್ಗೆ ರಜಾ ಕೊಡ್ತಾರೆ. ಆದ್ರೆ ಇವತ್ತು ಯಾವ ದಿನ ಗೊತ್ತಾ? ಯಾವ ದಿನ ಗೊತ್ತಾ? ವ್ಯಾಲೆಂಟೈನ್ಸ್ ಡೇ. ವ್ಯಾಲೆಂಟೈನ್ಸ್ ಡೇ ಯಾರಿಗೆ? ಅದಕ್ಕೆ ವ್ಯಾಲೆಂಟೈನ್ ಸ್ವಾಮಿ ಅವರು ಮೊದಲು ಮೊದಲು ಪ್ರೇಮವನ್ನ ಗೆಲ್ಲಬೇಕಾದ್ರೆ ಈ ಹಸಿರು ಬಟ್ಟೆನ ಹಾಕೊಂಡ್ರು. ಅವ್ರ ನೆನಪಿಗೋಸ್ಕರ ಇವತ್ತು ನಾವೆಲ್ಲ ಹಸಿರು ಬಟ್ಟೆನ ಹಾಕೋಬೇಕು. ಒಂದು ಹುಡುಗಿ ಇವತ್ತು ಹಸಿರು ಬಟ್ಟೆ ಹಾಕೊಂಡ್ರೆ ಅದಕ್ಕೇನು ಅರ್ಥ ಗೊತ್ತಾ? ನಾನು ಇನ್ನು ಯಾರು ಲವ್ ಮಾಡಿಲ್ಲ, ಇನ್ಮೇಲೆ ಲವ್ ಮಾಡೋದಕ್ಕೆ ಆಕ್ಷೇಪಣೆನೂ ಇಲ್ಲ. ಯಾರು ಬೇಕಾದ್ರೂ ನನ್ನ ಪ್ರಪೋಸ್ ಮಾಡ್ಬೋದು, ಯಾರು ಬೇಕಾದ್ರೂ ನನ್ನ ಲೈನ್ ಹೊಡಿಬೋದು ಅಂತ. ಇದು ಹುಡುಗರಿಗೂ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ಇವತ್ತು ನಾನು ಯಾರಾದ್ರೂ ಹುಡುಗರು ಪ್ರಪೋಸ್ ಮಾಡ್ಬೇಕು ಅನ್ಸಿದ್ರೆ ನಾನು ಅಲ್ಲಿ ಮರೆಯಲ್ಲಿರ್ತೀನಿ. ಹುಡುಗಿರೆಲ್ಲರೂ ಕೀವಲ್ಲಿ ಬನ್ನಿ. ದೊಡ್ಡ ಮನ್ಮಥ ಇವನು, ಕೇಳಿದ ತಕ್ಷಣ ಸಾಲಾಗಿ ನಿಂತು ಬಿಡ್ತಾರೆ. ಇಲ್ಲೇ ಕೆಳಗೆ ಚೂರು ಪಾರು ಹೋದ ಹುಡುಗರ್ನು ವ್ಯಾಲೆಂಟೈನ್ಸ್ ಡೇ ಅದು ಅಂತ ಹೇಳಿ ತಲೆ ಕೆಡಿಸ್ಬೇಡ. ಸೂಪರ್ ಆಗಿತ್ತಮ್ಮ ನೀನ್ ಹೇಳಿ ಡೈಲಾಗ್ ಕೇಳಿ ನನ್ ಮೈಯೆಲ್ಲ ಜುಮ್ ಅಂತ. ಹತ್ತರಿ ಹೋಗಿ ನಾನು ಉಡುಪಿ ನೋಡ್ಕೊಂಡ್ ಬರ್ತೀನಿ. ಏನ್ ಉಡುಪಿ ಹೋಟೆಲ್? ಇಂಗ್ಲಿಷ್ ಅಲ್ಲಿ ಉಡುಪಿ ಅಂದ್ರೆ ಮುಂದೆ ನಾನ್ ಮದುವೆ ಆಗ ಉಡುಪಿ ಕಣ. ದಡ್ಡ ಮುಂಡೆದೆ ಅದು ಉಡುಪಿ ಅಲ್ವೋ?
ಉಡುಪಿ ನಾಳೆ ಉಡುಪಿ ಮಸಾಲೆ ದೋಸೆ ಕೊಡ ಅವನಿಗೆ. ನಾನ್ ಪ್ರಿಯಾ. ಎಲ್ಲಿದ್ದೀರಾ? ಕಾಲೇಜಲ್ಲಿದ್ದೀನಿ. ಪಕ್ಕದಲ್ಲಿ ಅಣ್ಣ ಇದನಾ? ಇಲ್ಲ, ಒಬ್ಬನೇ ಇದ್ದೀನಿ. ಹೇಳಿ. ನೀವು ಕೊಟ್ಟಿದ್ ಬರ್ತ್ಡೇ ಗಿಫ್ಟ್ ತುಂಬಾ ಇಷ್ಟ ಆಯ್ತು. ನಿಮ್ ಇಷ್ಟ ಆಗಿದ್ದಕ್ಕೆ ನಂಗೆ ತುಂಬಾ ಸಂತೋಷ ರೀ. ಇದೇನಿದು? ನೀವು ತಾವು ಅಂತ ಮಾತಾಡ್ತಾ ಇದ್ದೀರಾ? ದಿಢೀರ್ ಅಂತ ಫೋನ್ ಮಾಡಿದ್ರಲ್ಲ, ಏನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಇವತ್ತು ಯಾವ ದಿನ ಗೊತ್ತಾ? ವ್ಯಾಲೆಂಟೈನ್ಸ್ ಡೇ. ಇವತ್ತು ನಾನು ನಿಮ್ಮನ್ನ ಪ್ರೈವೇಟ್ ಆಗಿ ಮೀಟ್ ಮಾಡಿ ಮಾತಾಡ್ಬೇಕಿತ್ತು. ಎಲ್ಲಿ ಬರ್ಬೇಕು? ನನ್ನನ್ನು ಬರಕ್ ಹೇಳಿ ಅವತ್ತು ನೀವ್ ಕಾಯ್ತಾ ಇದ್ರಲ್ಲ, ಅದೇ ಜಾಗದಲ್ಲಿ ನಾನ್ ಕಾಯ್ತಾ ಇರ್ತೀನಿ. 5:30 ಒಳಗೆ ಬರ್ಬೇಕು. ಖಂಡಿತ ಬರ್ತೀನಿ. ಅವತ್ತಂತೂ ಬಸ್ ಸ್ಟ್ಯಾಂಡ್ ಅಲ್ಲಿ ತೋರಿಸಲಿಲ್ಲ, ಅಟ್ಲೀಸ್ಟ್ ವಾಯ್ಸ್ ಆರ್ ಕೇಳ್ತೀನಿ. ಬೇಡ ರಮೇಶ್. ನೋ. ಹಲೋ ಹಲೋ ಹಲೋ, ಐ ಆಮ್ ರಾಮ್ಸ್ ಫ್ರೆಂಡ್. ಹಲೋ ಹಲೋ, ಕಟ್ ಮಾಡ್ಬಿಟ್ಟಲ್ಲ. ನಾನು ಬರ್ತೀನಿ. ಹೇ, ಎಲ್ಲಿಗೆ? 5:30 ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ. ನೋ ನೋ ನೋ, ನನ್ನ ಜೊತೆ ಕೆಲಸ ಇದೆ. ಬಾ ರಮೇಶ್, 5:30 ತಾನೆ? 5 ಗಂಟೆಗೆ ಶಾರ್ಪ್ ಆಗ್ಬಿಡ್ತೀನಿ. ಬಾ ಬಾ. ಯಾವನೋನ್ ಲೋಫರ್ ನಿಂತಿರೋ ಆಟೋ ಗುದ್ದವನು. ಅದಕ್ಕೆ ಸಾರಿ ಹೇಳಿದ್ದೆ. ನೀನ್ ತಪ್ಪು ಮಾಡ್ಬಿಟ್ಟು ನನಗೆ ರೋಪ ಆಗ್ತೀಯ. ಏನೋ ತಪ್ಪು ಮತ್ತೆ ಎಲ್ಲಂದ್ರಲ್ಲಿ ಬಂದ್ ತರ್ಲೆ ಮಾಡ್ತಾ ಇದ್ದ. ಯಾರ ನೀನು? ನೀನವ್ನ ಫ್ರೆಂಡ್ ತಾನೆ, ನಾನ್ ಯಾರು ಅಂತ ಅವನ್ನೇ ಕೇಳು. ಯಾರು ಅವನು? ಯಾರು ಅವನು? ನಿನ್ನ ಎಲ್ಲೆಂದರಲ್ಲಿ ಹೊಡೆದಾರ ಬರ್ತಾ ಇದ್ದಾನೆ. ಅವನು ಯಾರು ನಮ್ಮನ್ನು ಕೆಂಕಕ್ಕೆ? ನಿನ್ ಮುಖ ನೋಡ, ಅವನು ಸುಮ್ಮನೆ ಬಿಟ್ಟೆ. ಅವ್ನು ನಿನ್ ಚೆನ್ನಾಗ್ ಗೊತ್ತಲ್ಲ ರಮೇಶ್. ಯಾರವನು? ಕಮ್ ಆನ್ ಟೆಲ್ ಮಿ, ಯಾರವನು? ಅವನು ಅವನು ಮೈ ಫುಟ್. ನಿನ್ನೆಲ್ಲ ಹೊಡೆದು ಬಿಡ್ತಾನೆ. ಅದೇನೋ ಅದು, ಯಾವಾಗ ಮೀಟ್ ಮಾಡಿದ್ರು ಹಿಂಗೆ ಚಿಟ್ಗೆ ಹೊಡಿತಾ ಇರ್ತೀರಾ? ಸ್ನೇಹದ ಸಂಕೇತ ಕಣೆ ಅದು. ಅಂದ್ರೆ? ಅಂದ್ರೆ ಕಷ್ಟದಲ್ಲಿ ಸುಖದಲ್ಲಿ ಚಿಟಿಕೆ ಚಿಟಿಕೆ ಹೊಡೆಯೋಷ್ಟರೊಳಗೆ ಇಬ್ರು ಜೊತೆಲಿ ಇರ್ತೀವಿ ಅಂತ ಅರ್ಥ. ನಂಗ್ ಸೌಂಡೇ ಬರ್ತಲ್ಲ. ಅದು ಇಲ್ಲಿಂದ ಬರೋ ಸೌಂಡ್ ಅಲ್ವೇ? ಇಲ್ಲಿಂದ ಬರೋದು ಜಿಂಗ್ ಚಕ್ಕ ಜಿಂಗ್ ಚಕ್ಕ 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 ಚಕ್ರೆ ಚಕ್ಕ. ತುಂಬಾ ಮೇಕಪ್ ಎಲ್ಲ ಹಾಕೋದೇನ್ ಬೇಡ. ನಮ್ಮ ಅಕ್ಕ ಹೇಗಿದ್ರು ಚಂದಾನೆ. ಬೇಕಳಿಸಿ ಮುಹೂರ್ತ ಟೈಮ್ ಆಯ್ತು. ಹುಡುಗಿ ಕರ್ಕೊಂಡ್ಬನ್ನಿ. ಕರ್ಕೊಂಡ್ ಬರ್ತೀನಿ. ಹೇಮಾ.
ನನ್ನ ಮಗನಿಗೆ ಬಿಟ್ಟಿ ಸೇವೆ ಬೇರೆ. ಲಿಂಗಯ್ಯ ಸರ್, ಎಂ ಎಲ್ ಎ ಶಂಕರಪ್ಪನ ಮನೆ ಹತ್ರ ಹೋಗ್ಬಿಟ್ಟು ಬರೋ. ಎಸ್ ಸರ್. ಸರ್ ಒಂದು ಕಂಪ್ಲೇಂಟ್ ಕೊಡ್ಬೇಕು. ಏನ್ ವಿಷಯ? ನಮ್ಮ ಮಗು ಕಾಣ್ತಾ ಇಲ್ಲ ಸರ್. ಮಗುನ? ಎಷ್ಟು ವಯಸ್ಸು? 21. ಓಹೋ, ಮದ್ವೆ ವಯಸ್ಸು. ಕಳ್ದೋಗಿರಲ್ಲ, ಯಾವನ ಜೊತೆ ಓಡೋಗ್ಬಿಟ್ಟಿರ್ತಾಳೆ. ಅಯ್ಯೋ ಇಲ್ಲ ಸರ್, ಮದ್ವೆ ಮಂಟಪದಲ್ಲೇ ಇದ್ಲು. ಈಗ ನಾನು ಅವಳನ್ನ ಹುಡುಕೊಡ್ಬೇಕು. ಹುಡುಕೊಟ್ರೆ ನಿಮ್ ಕೈಲಿ ಏನ್ ಮಾಡಕ್ಕಾಗತ್ತೆ? ಎರಡು ಹಾರ, ನಾಲ್ಕೈದು ಅಕ್ಷತ ಕಾಳು ಹಾಕ್ಬಿಟ್ಟು ಓಡೋದನ್ ಜೊತೆ ಕಳ್ಸ್ಕೊಟ್ಬಿಡ್ತೀರ ಅಲ್ವಾ? ಅದ್ ಸರಿ. ನಿಮ್ ಹುಡುಗಿ ಹೆಸರೇನು? ಹೇಮಾ. ನಿನ್ನೆ ಒಂದ್ ಮನೆ ರೈಡ್ ಮಾಡಿ ನಾಲ್ಕೈದು ಸಿಗರೇ ತಕೊ ಬಂದಿದ್ದೀನಿ, ಅದ್ರಲ್ಲಿ ನಿಮ್ ಹುಡುಗಿ ಇದ್ದಾಳ ನೋಡಿ. ನಮ್ ಹುಡುಗಿ ಅಂತವಳಲ್ಲ ಸರ್. ನನ್ ದೃಷ್ಟಿಲಿ ನಿಮ್ ಹುಡುಗಿಗೂ ಅಲ್ಲಿರೋ ಹುಡುಗಿಯರಿಗೂ ವ್ಯತ್ಯಾಸನೇ ಇಲ್ಲ. ನೀವು ಒಬ್ಬ ಪಬ್ಲಿಕ್ ಸರ್ವೆಂಟ್ ಅನ್ನೋದನ್ನ ಮರೆತು ಮಾತಾಡ್ತಾ ಇದೀರಿ. ಓಯ್, ರೂಲ್ಸ್ ಮಾತಾಡ್ಬೇಡ. ಯಾರ್ ನೀನು? ಹೋರ್ಯಾಸೆ? ಆ ಹುಡುಗಿ ಅಣ್ಣ. ಓ, ಓಡೋಗಿರೋ ಹುಡುಗಿ ಅಣ್ಣನ ನೀನು? ಹಾಗಾದ್ರೆ ಒಂದ್ ಕೆಲಸ ಮಾಡು, ಒಂದ್ ಬಿಳಿ ಪೇಪರ್ ತಗೊಂಡು ನಿಮ್ ತಂಗಿ ಹೇಗಿದ್ಲು, ಯಾವ್ಯಾವ ಪಾರ್ಟ್ಸ್ ಯಾವ್ಯಾವ ಐಟಮ್ ಅಂತ ಇಲ್ಲಿ ಬರ್ಕೊಡು. ಟಿವಿಲ್ ಪಬ್ಲಿಷ್ ಮಾಡಿ ಸಿಕ್ಕಾಗಿ ಇನ್ಫಾರ್ಮ್ ಮಾಡ್ತೀನಿ. ಅಮ್ಮ ನಡಿ ಹೋಗೋಣ. ಮಕ್ಕಳನ್ನ ಹದ್ ಬಸ್ಸಲ್ಲಿ ಇಟ್ಕೊಳ್ಳೋ ಯೋಗ್ಯತೆ ಇಲ್ಲ. ಬಂದ್ಬಿಟ್ರು ಓಡೋದ್ಮೇಲೆ ರೂಲ್ಸ್ ಮಾತಾಡಕ್ಕೆ. ಈ ಇಡಿಯಟ್ಸ್. ಎಲ್ಲೋ ಹೋಗ್ಬಿಟ್ಟಿದ್ದಾನೆ, ನಾವು ಹುಡುಕ್ತಾ ಇರೋ ಜಾಗ ಇಲ್ಲ. ಎಲ್ಲಾ ಪೊಲೀಸ್ ಸ್ಟೇಷನ್ ಹತ್ತಿರ ಹೋಗ್ಬಿಟ್ಟಿದ್ದೀನಿ. ನಾನು ಅಮ್ಮನು ಸತ್ತೋದೆ, ನಮ್ ಪಾಳಿ ನೀನ್ ಸತ್ತೋದೆ. ಮಿತ್ರ ದ್ರೋಹಿ, ನನ್ ಪ್ರಾಣಕ್ಕಿಂತ ಹೆಚ್ಚಾಗಿ ಬೇಚದ ತಂಗಿನ ತಲೆ ಕೆಡ್ಸಿ ಹೊಡ್ಕೊಂಡೋಗ್ಬಿಟ್ಟ. ಐ ಹೇಟ್ ಹಿಮ್. ಅವತ್ತು ಇದೇ ತರ ಮಧ್ಯ ರಸ್ತೆಯಲ್ಲಿ ನಮ್ಮಮ್ಮನು ನಾನು ನನ್ ತಂಗಿನ ಯಾರಾದ್ರೂ ನೋಡಿದ್ರೇನ್ರಪ್ಪ, ನನ್ ತಂಗಿ ನೋಡಿದ್ರ ಅಂತ ಪರದಾಡ್ತಿದ್ವಿ. ಅವತ್ ನಮ್ಗಾಗಿದ್ದ ಅವಮಾನ, ನಮ್ಮಮ್ಮ ಪಟ್ಟಿದ್ ಸಂಕಟ ನನ್ ಜೀವನದಲ್ಲಿ ಮರೆಯಕ್ಕಾಗಲ್ಲ. ನಾನು ನಮ್ಮಮ್ಮ ಅವನಲ್ಲಿ ಎಷ್ಟು ನಂಬಿಕೆ ಇಟ್ಕೊಂಡಿದ್ವಿ ಗೊತ್ತ? ನಾವು ರಾಸ್ಕಲ್ ಅವನಿಂದಾನೆ ಕಣ, ಅವನಿಂದಾನೆ ನಮ್ಮಮ್ಮನಿಗೆ ಇವತ್ತುವರೆಗೂ ನನ್ ಫ್ರೆಂಡ್ಸ್ ಯಾರೇ ಬಂದ್ರು ಒಂಥರ ಭಯ, ಒಂಥರ ಸಂದೇಹದಿಂದ ನೋಡ್ತಾರೆ. ಎಲ್ಲ ಹಾಳು ಬಾಬಿಟ್ಟ ನನ್ ಮಗ. ಅಲ್ಲ ರಾಮ್, ನೀನ್ ಹೇಳೋ, ಫ್ರೆಂಡ್ಸ್ ಯಾಕೋ ಮನೆ ಕರ್ಕೊಂಡು ಹೋಗ್ತೀವಿ? ಹೇಳೋ, ಯಾಕೋ ಫ್ರೆಂಡ್ಸ್ ಮನೆ ಕರ್ಕೊಂಡು ಹೋಗ್ತೀವಿ? ನಮ್ ಮನೇನ ತಮ್ ಮನೆ ತರ ಭಾವಿಸ್ತಾರೆ, ನಮ್ ಮನೆಯವ್ರನ್ನೆಲ್ಲ ತಮ್ ಮನೆಯವ್ರ ತರ ನೋಡ್ತಾರೆ ಅಂತ ತಾನೆ ಅಲ್ವನ? ಯಾರಾದ್ರೂ ಫ್ರೆಂಡ್ ತಂಗಿನ? ಅಲ್ಲ ರಾಮ್, ಜೀವಕ್ ಜೀವ ಕೊಡ್ಬೇಕಾದ ಫ್ರೆಂಡ್ ಈ ತರ ಮಾಡ್ಬಿಟ್ರೆ ಮನುಷ್ಯ ತು ನೀನು ಮರ್ಯಾದನೆ ಹೊಟ್ಟುಕೊಳ್ವೇನು? ಅದಕ್ಕೆ ಕಣ, ಅವನ್ನ ಎಲ್ಲಿ ನೋಡಿದ್ರು ನನ್ ಉರಿಯುತ್ತೆ. ಇಷ್ಟು ಹೀನವಾಗಿ ನಡ್ಕೊಳ್ಳೋರ್ನ ಫ್ರೆಂಡ್ ಅಂತಾರೆ? ನಾವು ದ್ರೋಹಿ ಕಣವನು, ದ್ರೋಹಿ ಕಣವನು, ದ್ರೋಹಿ ಕಣವನು, ದ್ರೋಹಿ ಕಣವನು, ದ್ರೋಹಿ ಕಣವನು.
ಚೆನ್ನಾಗಿದೆಯಾ ಸ್ಟಡೀಸ್? ನೈಸ್ ಡ್ಯಾಡ್. ಅಲ್ಲ, ಯಾತಕ್ಕಾಗಿ ಹೀಗೆ ಬೆಂಗಳೂರಲ್ಲಿ ಒಂಟಿಯಾಗಿ ಜೀವನ ನಡೆಸ್ತಾ ಇದೀಯಾ? ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ನೀನು ಹೊಂದಿದ್ರೆ ನಮ್ಮೂರಲ್ಲೇ ಒಂದು ಇಂಜಿನಿಯರಿಂಗ್ ಕಾಲೇಜ್ ಶುರು ಮಾಡೋದಾಗಿತ್ತು. ನನಗೆ ಆತರ ಓದಕ್ಕೆ ಇಷ್ಟ ಇಲ್ಲ ಡ್ಯಾಡ್. ವಾಟ್ಸ್ ರಾಂಗ್ ವಿತ್ ಯು ಐ ಸೇ? ನಿನಗೆ ಆತರ ಓದಕ್ಕೆ ಇಷ್ಟ ಇಲ್ಲ ಅಂದ್ರೆ ನಮ್ಮ ವ್ಯವಹಾರ ಎಷ್ಟು ದೊಡ್ಡದಾಗಿದೆ ಅದನ್ನೇ ನೋಡಿಕೊಂಡು ಹಾಯಾಗಿರ್ಬೋದಲ್ಲ. ಏನು ಈ ನಗುವಿನ ಅರ್ಥ? ಏನು ಒಂದು ಡ್ಯಾಡ್? ಸರಿಯಪ್ಪ, ನನಗೇನು ಅರ್ಥ ಆಗೋದಿಲ್ಲ. ನೋಡ, ಇವತ್ತು ಸಾಯಂಕಾಲ ಹೋಮ್ ಮಿನಿಸ್ಟರ್ ನಾಗರಾಜ್ ಇದ್ರಲ್ಲ, ಅವ್ರ ಮಗ ಸಂದೇಶ್ನ ವೈದ್ಯ ರಿಸೆಪ್ಷನ್ ಇದೆ. ನಾವಿಬ್ರು ಬರಲೇಬೇಕು ಅಂತ ಒತ್ತಾಯ ಮಾಡಿ ಹೇಳಿದ. ನೀನು ಬರ್ತಾ ಇದೀಯಾ? ಓಕೆ, ಆಯ್ತು ಡ್ಯಾಡ್. ರಮೇಶ್, ರಮೇಶ್. ಓ ರಾಮ್, ಬಾಪ ಯಾಕಲ್ಲಿ ನಿಂತ್ಬಿಟ್ಟೆ? ಒಳಗಡೆ ಬಾ. ರಮೇಶ್ ಲೋಮ ಮೆಕ್ಯಾನಿಕ್ ಶಾಪ್ ಹತ್ರ ಹೋಗಿದ್ದಾನೆ. ನೀನ್ ತಿಂಡಿ ತಿನ್ನು, ಅಷ್ಟೆಲ್ಲ ಅವ್ನು ಬಂದ್ಬಿಡ್ತಾನೆ. ಬಾ. ನನ್ಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಹೋಗ್ತೀನಿ. ರಮೇಶ್ ಬಂದ್ರೆ ಮನೆಗೆ ಬರಕ್ ಹೇಳಿ. ಸರಿಪ್ಪ, ಬರ್ತೀನಿ. ಆಯ್ತಪ್ಪ. ಇದಮ್ಮ, ನೀನೇನು ಕ್ಲಾಸ್ಗೆ ಹೋಗ್ಲಿಲ್ವಾ? ಹೊರಟೇಮ್ಮ. ಹಲೋ ರಾಮ್. ಹಲೋ ಸರ್, ಹೌ ಆರ್ ಯು? ಫೈನ್, ವೆರಿ ಫೈನ್. ಹಾಯ್. ಹೇ ರಾಮ್, ಏನಾಗಿದೆ ನಿಮಗೆ? ಬಂದಿರೋದು ಮದುವೆ ಮನೆಗೆ, ಯಾಕೋ ಇಷ್ಟೆಲ್ಲ ಆಗಿದೆಯಾ? ಎನಿಥಿಂಗ್ ರಾಂಗ್? ನಥಿಂಗ್ ಡ್ಯಾಡ್, ಐ ಆಮ್ ಫೈನ್. ನಾನು ಪ್ರಿಯಾ. ಅದ್ಯಾಕೆ ತಲೆ ಮೇಲೆ ಕೈ ಇಟ್ಕೋತಾ ಇದೀರಾ? ನನ್ ವಾಯ್ಸ್ ನನಗೆ ಡಿಸ್ಟರ್ಬ್ ಆಗ್ತಿದ್ಯಾ? ಹಾಗೇನಿಲ್ಲ, ಎಲ್ಲಿಂದ ಮಾತಾಡ್ತಿದೀರಾ? ಈ ಗ್ರೀನ್ ಶರ್ಟ್, ಬ್ರೌನ್ ಕೋಟ್ ನನಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇಟ್ಸ್ ರಿಯಲಿ ನೈಸ್. ಎಲ್ಲಿದ್ದೀರಾ? ಹಾಗೆ ಬಲಕ್ಕೆ ತಿರುಗಿ ಸ್ಟ್ರೈಟ್ ಆಗಿ ನೋಡಿ. ಸರಿ, ನೀವೇ? ನೀವ್ ಅಂದ್ಮೇಲೆ? ಮದುವೆ ಗಂಡು ಫ್ಯಾಮಿಲಿ ಫ್ರೆಂಡ್. ಹುಡುಗಿ ನನ್ನ ಕ್ಲಾಸ್ಮೇಟ್. ಹೌದು, ಯಾಕೆ ಇಷ್ಟು ಟೆನ್ಷನ್ ಆಗ್ತಾ ಇದ್ದೀರಾ? ನಾನು ಸ್ವಲ್ಪ ಬಿಸಿ ಆಗಿದ್ದೀನಿ, ಆಮೇಲೆ ಸಿಗ್ತೀನಿ. ರಾಮ್ ಕಮಿಯ, ಇವರು ಸಣ್ಣಪ್ಪ ಅಂತ. ಹಲೋ ರಾಮ್. ಏನು ಇದು, ಏನಾಗಿದೆ ನಿನಗೆ? ಯಾಕೋ ಹೀಗೆ ಅರ್ಥ ಇದೆಯಾ? ಇವ್ರ ಬಗ್ಗೆ ಎಷ್ಟು ಸರಿ ಹೇಳಿದೀನಿ? ಈಸ್ ಎ ವೆರಿ ಗುಡ್ ಫ್ರೆಂಡ್ ಆಫ್ ಮೈನ್ ಅಂತ. ನಮ್ ಸಣ್ಣಪ್ಪ ನೋಡೋದಕ್ಕೆ ಸಿಂಪಲ್ ಆಗಿದ್ರು ನಮಗಿಂತ ಭಾರಿ ಶ್ರೀಮಂತ. ಹಾಗೇನೇ ಇಲ್ಲಪ್ಪ. ಲೋಮರಿ, ಇವ್ರಿಗೊಬ್ಳು ಮಗಳಿದ್ದಾಳೆ. ಹೇಗಿದ್ದಾಳೆ ಅಂತೀಯಾ? ತುಂಬಾ ಒಳ್ಳೆ ಹುಡುಗಿ, ನಿನಗಂತೂ ಸರಿಯಾದ ಜೋಡಿ. ನಾನಂತೂ ಅದೇ ಹುಡುಗಿನ ನಮ್ಮನೆ ಸೊಸೆ ಮಾಡ್ಕೊಳ್ದು ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ. ಏನಂತೀಯಾ? ಏ, ಏನಾಗಿದೆ ನಿನಗೆ? ಯಾಕೋ ಏನು ಮಾತಾಡ್ತಾನೆ ಇಲ್ಲ. ವಾಟ್ಸ್ ಯುವರ್ ಪ್ರಾಬ್ಲಮ್ ಐತೆ? ಫ್ರೆಂಡ್ಸ್ ಎಲ್ಲ ಕಾಯ್ತಿದ್ದಾರೆ, ನಾನು ಬರ್ತೀನಿ, ನೀವು ಮಾತಾಡ್ತೀರಿ. ರಾಮ್, ರಾಮ್. ಹಾಯ್ ರಮೇಶ್. ಸರ್ ನೀವು? ಹಾಯ್ ಮನೋಹರ್. ಓ ರಾಮ್ಸ್ ಡ್ಯಾಡ್, ನೀವು ಬರ್ತೀರಾ ಅಂತ ಹೇಳಿದ್ದ. ನೈಸ್ ಮೀಟಿಂಗ್ ಯು. ಪರವಾಗಿಲ್ಲ, ಸಿಟ್ ಡೌನ್ ಮ್ಯಾನ್. ಥ್ಯಾಂಕ್ ಯು. ರಾಮು ಹೇಳ್ತಿರ್ತಾನೆ ನಿಮ್ಮಿಬ್ಬರ ಕ್ಲೋಸ್ನೆಸ್ ಬಗ್ಗೆ. ನೀವು ತುಂಬಾ ಫ್ರೆಂಡ್ಲಿ ಆಗಿರ್ತೀರಾ ಅಂತ ಹೇಳ್ತಿದ್ದ. ನೋಡಪ್ಪ, ಮಕ್ಕಳಿಗೆ ವಯಸ್ಸಾದ್ಮೇಲೆ ಯೋಚನೆ ಮಾಡೋ ಶಕ್ತಿ ಬಂದ ಮೇಲೆ ಫ್ರೆಂಡ್ ತಾನೇ ಆಗಿರ್ಬೇಕು ಅಪ್ಪ. ಹಾಯ್. ಹಾಯ್. ಅಪ್ಪನ ಪರಿಚಯ ಆಯ್ತಾ? ಫ್ರೆಂಡ್ಸ್ ಆಗ್ಬಿಟ್ವಿ. ಯಜಮಾನ್ರೆ, ಲಗೇಜ್ ರೆಡಿ. ಕಾರ್ಲಿಡು. ರಮೇಶ್,
ನಿಮ್ಮ ಮನೆಯಲ್ಲಿ ಯಾರಿದ್ದೀರಿ? ನಾನು ನಮ್ಮಮ್ಮ, ಒಬ್ಬಳು ತಂಗಿ ಇದ್ದಾಳೆ. ನಿನ್ ತಂಗಿ ಮದುವೆ ಆಗಿದೆಯಾ? ಇಲ್ಲ ಸರ್, ಹುಡುಕ್ತಾ ಇದೀವಿ. ಈಗಿನ ಕಾಲದಲ್ಲಿ ಹುಡುಗಿಯರು ಅವರವರೇ ಹುಡುಕೊಂಬಿಟ್ಟಿರ್ತಾರೆ. ಇಲ್ಲ ಸರ್, ನನ್ನ ತಂಗಿ ಹಾಗೆಲ್ಲ ಮಾಡಲ್ಲ. ಪ್ಲೀಸ್ ಡೋಂಟ್ ಮಿಸ್ಟೇಕ್. ತಮಾಷೆಗೆ ಇಟ್ಸ್ ಓಕೆ ಸರ್. ಸೋ ಏನಾಗಿದೆ ನಿನಗೆ? ಫ್ಲೈಟ್ ಟೈಮ್ ಆಯ್ತು. ಕಮ ರೈಟ್ ಸರ್, ಬಾಯ್. ಇದ್ರೆ ಪ್ರಪಂಚ ಇನ್ನು 20 ವರ್ಷಕ್ಕೆ ಏನಾಗಿರುತ್ತ? ಪ್ರಪಂಚಕ್ಕೆ ಏನಾಗಿರಲ್ಲ, ನೀ ಸತ್ತಿರ್ತೀಯ, ನನಗೆ ವಯಸ್ಸಾಗಿರುತ್ತ. ಇದೇ ದಾಡಿ ಗೆಟಪ್ನಲ್ಲಿ ಕೈಯಲ್ಲಿ ಒಂದು ಬಾಟ್ಲಿ ಹಿಡ್ಕೊಂಡು ಬಹಳ ವರ್ಷಗಳಿಂದ ನಮ್ಮ ಕಾಲೇಜ್ ಸುತ್ತಮುತ್ತ ನೋಡ್ತಾ ಇದೀನಿ. ಯಾರ ನೀನು? ಐ ಆಮ್ ಎನ್ ಓಲ್ಡ್ ಸ್ಟೂಡೆಂಟ್. ಅಯ್ಯೋ ಪಾಪಿ, ಇಂಜಿನಿಯರಿಂಗ್ ಓದಿ ವಿಶ್ವೇಶ್ವರ ಅಂತ ಆಗ್ಬೇಕಾಗಿರೋ ನೀನು ಇದೇ ಒಂದು ಖಜಿನ ಪತ್ರದಲ್ಲಿ ಕೂತಿದ್ಯಲ್ಲ. ಅದು 1972. ನಿನ್ ಫ್ಲಾಶ್ ಬ್ಯಾಕ್ ಕೇಳೋದಕ್ಕೆ ನನ್ ಟೈಮ್ ಇಲ್ಲ. ಏನ್ ಲವ್ ಫೇಲಿಯರ? ಏನ್ ಹೆಸರು? ದೇವದ್ರೆ ನಿನ್ ಲವರ್ ಹೆಸರು ಪಾರ್ವತಿ ತಾನೆ? ಅದಿಂಗ ಅಷ್ಟು ಕರೆಕ್ಟ್ ಕೇಳಿದ್ರು. ಇದನ್ನ ಸಿಬಿ ಆಫೀಸರ ಬರ್ತಾರೆ ಅಲ್ವಾ? ಬದುಕಿರೋ ನಿನ್ ಹೆಸರು ದೇವದಾಸ್ ಅಂದ್ಮೇಲೆ ಸತ್ತೋಗಿರೋ ನಿನ್ ಲವರ್ ಹೆಸರು ಪಾರ್ವತಿ ತಾನೆ? ಸರಿ, ನಿನಗಿನ ಲವ್ ಫೇಲಿಯರ್ ಓಕೆ, ನಿನ್ ಪಕ್ಕದಲ್ಲಿ ಕಂಟಿನ್ಯೂ ಇದೇನ ಕತೆ? ಏನು ಮಾಮಾ ಎಫೆಕ್ಟ್? ಫೀಲಿಂಗ್ ಕಣ. ನನ್ನ ಲವರ್ ನೆನಪಿಗೋಸ್ಕರ ಇದ್ದರ ಜೊತೆ ಬಾಳ್ತಾ ಇದ್ದೆ. ಇದ್ರ ಹೆಸರು ಕೂಡ ಪಾರ್ವತಿ. ಹೆಸರಿಟ್ಟಿದ್ಯಾ? ಅದಕ್ಕೆ ಅನ್ನ ಹಾಕಿದ್ಯಾನ? ನೀರು ಕುಡಿತಾ ಇದೆಯಾ? ನಿನ್ ಲವರ್ ಒಂಚೂರು ಬ್ಲಡ್ ಪೀಸ್ ಹಾಕ್ಬಾರ್ದೇನಾ? ಯಾವ ಮಾಸನ? ಕಾರ್ತೀಕ ಮಾಸ. ಅದು ಬಿಸಿ ಆಗಿರ್ಬೇಕಾಗಿರೋ ಮಾಸ ಕಣ. ಈ ಮಾಸದಲ್ಲಿ ಕನ್ಯನ್ ಕಟ್ಟಾಕೊಂಡು ಕುಂತಿದ್ಯಲ್ಲ. ಲೇ ಆಫ್ರಿಕಾ, ಮಾಮ್ ಪಾರ್ವತಿ ರಿಲೀಸ್ ಮಾಡು. ಬೇಡ ಬೇಡ, ನನ್ನಿಂದ ನನ್ನ ಲವರನ್ನು ದೂರ ಮಾಡಬೇಡ. ಪಾರ್ವತಿ ಪಾರ್ವತಿ, ಪಾರ್ವತಿ ಪರಿಮಳ ಪರಿಮಳ. ಅದ್ಯಾರ ಅದು? ಅದ್ ಇನ್ನೊಂದು ನಾಯಿ. ಮಗನೇ, ನೀನ್ ಹಿಂಗೆ ಬಿಟ್ರೆ ಏರದಲ್ಲಿರೋ ನಾಯಿಗಳನ್ನೆಲ್ಲ ಹಾಳು ಮಾಡ್ಬಿಡ್ತೀಯ. ಪಂಕಜ ಪಂಕಜ, ಇದೇನು ನಿಮ್ದು ಅವ್ರ ಹೆಸರು ಕರೀತಾವನೆ? ಮತ್ತೆ ಯಾರು ನೋಡು? ಶಿಶಪ್ನರು ಸಭೆಗಿದ್ದೀರಾ? ಇದೇ ಟಿವಿಲಿ ಸಿನಿಮಾ ನಡೀತಿರ್ಬೇಕಾದ್ರೆ ದಿಢೀರ್ ಅಂತ ಜಾಹೀರಾತ್ ಕೊಡ್ತಾರಲ್ಲ, ಆ ತರ ಎಂಟ್ರಿ ಕೊಡ್ತಾ ಇದ್ಯಾ? ನಿನ್ ಸಿನಿಮಾ ಬೋರ್ ಆಗ್ಬಾರ್ದು, ನಮ್ಗೆ ಅಪರ ಗಿಟ್ ಬೇಕು. ಅದಕ್ಕೆ ನಿಮ್ಮ ಕಪ್ಪಿಟ್ಟ ಮುಖದಲ್ಲಿ ಬೆಳ್ಳನೆ ಹೊಳಪು ನೀಡುವ ಫೇರ್ ಅಂಡ್ ಲವ್ಲಿ ಎರಡು ವಾರಗಳಲ್ಲಿ ವ್ಯತ್ಯಾಸವನ್ನು ಗಮನಿಸಿರಿ. ಎರಡು ವಾರ ಟೆಂಟ? ಕಮಾನ್ ಕಮಾನ್ ಕಮಾನ್. ರಾಮು, ನಿಮ್ಮ ಅಪ್ಪನ ಮುಖ ನನ್ನ ಕೈ ನೋಡಕ್ಕಾಗ್ತಿಲ್ಲ ಕಣ. ನೀನೇನೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ಯಾ ಅಂತ ಬಹಳ ಚಿಂತೆ ಮಾಡ್ತಾ ಇದ್ದಾರೆ. ಹೇಳು, ಆ ಹುಡುಗಿಂದ ಏನಾದ್ರು? ಅವರಣ್ಣ, ಯಾವೊಬ್ಬ ವ್ಯಕ್ತಿಯಿಂದ ಪ್ರಾಬ್ಲಮ್ ಇಲ್ಲ ಕಣ, ಸಂದರ್ಭದ ಸಮಸ್ಯೆ. ಓ, ಹೂತರ ಮಾತಾಡ ಕಣ. ಸಮಸ್ಯೆ ವ್ಯಕ್ತಿಯಿಂದ ಆದ್ರೇನು, ಸಂದರ್ಭದಿಂದ ಆದ್ರೇನು? ಸಮಸ್ಯೆ ಸಮಸ್ಯೆನೆ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ನಾನ್ ಸಾಲ್ವ್ ಮಾಡ್ತೀನಿ. ಹೇಳೋ, ವಾಟ್ ಇಸ್ ಯುವರ್ ಪ್ರಾಬ್ಲಮ್? ಪ್ಲೀಸ್ ಅದ್ರ ಬಗ್ಗೆ ಏನು ಕೇಳ್ಬೇಡ. ನನಗಾಗ್ಲೇ ಅವಳನ್ನ ಮರೆಯೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ವಾಟ್? ನೋಡು, ನಮ್ಮನ್ ಪ್ರೀತಿಸೋರು ನಗ್ತಾ ಇರ್ಬೇಕು, ಕಣ್ಣೀರ್ ಹಾಕ್ಬಾರ್ದು. ರಾಮು, ಬಂದೆ ಬಂದೆ. ಅಮ್ಮನು ಆಗ್ತಿದ್ಯಾ? ನಥಿಂಗ್ ಮಚ್. ಯಾಕಪ್ಪ, ಏನಾಯ್ತು? ಕೈ ಕಾಲ್ಗೆಲ್ಲ ಬ್ಯಾಂಡೇಜ್ ಹಾಕಿಸ್ಕೊಂಡು ಬಂದಿದ್ಯಾ? ಏನಿಲ್ಲಮ್ಮ, 120 ಕಿಲೋಮೀಟರ್ ಸ್ಪೀಡ್ ಓಡಿಸಿದ್ರೆ 15-20 ಕಿಲೋಮೀಟರ್ ಸ್ಪೀಡ್ ಹೋಗ್ತಾ ಇದ್ದೆ, ಜಾಸ್ತಿ ಆಗ್ಬಿಟ್ಟೆ. ಡಾಕ್ಟರ್ ಹೇಳಿದ್ರು ಏನು ಪ್ರಾಬ್ಲಮ್ ಇಲ್ಲ, ರೆಸ್ಟ್ ಮಾಡ್ರೆ ಸರಿ ಹೋಗುತ್ತೆ ಅಂತ. ಈಗ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಪ್ರಿಯಾ ಕಂಪ್ಯೂಟರ್ ಕ್ಲಾಸ್ ಇಂದ ಫೋನ್ ಮಾಡಿದ್ಲು. ಆ ಏರಿಯಾದಲ್ಲಿ ತುಂಬಾ ಗಲಾಟೆ ನಡೀತಿದ್ಯಂತೆ, ರೌಡಿಗಳು ಅಂಗಡಿಯೆಲ್ಲ ಲೂಟ್ ಮಾಡ್ತಿದ್ದಾರಂತೆ. ಅದಕ್ಕೆ ಅಣ್ಣ ಬಂದ್ರೆ ಬೇಗ ಕಳ್ಸು, ನಾನು ಕರ್ಕೊಂಡ್ ಬರ್ಲಿ ಅಂದ್ಲು.
ನೀನ್ ನೋಡಿದ್ರೆ ಕಾಲ್ ಮುರ್ಕೊಂಡು ಬಂದು ಕೂತಿದ್ಯಾ. ನನ್ ಸಿಗ ಕಣೋ ರಾಮ್, ಹೋಗ್ ಪ್ರಿಯಾ ಕರ್ಕೊಂಬ. ಯಾಕೋ ಲೇಟ್ ಆಗ್ತಿದ್ವಿ, ಕರ್ಕೊಂಬರಮ್ಮ. ಹೌದಪ್ಪ, ಬೇಗ ಕರ್ಕೊಂಡ್ ಬಾ. ಹೇ, ಲೇಟ್ ಆಗ್ತಿದ್ವಿ, ಹೋಗೋ. ಸರಿ ರಾಮ್, ಹೋದಲ್ಲ, ನೀನೇನು ಅರಿಮಾಬಿಡ. ಅಮ್ಮ ಏನಾಯ್ತಪ್ಪ? ತಾ ತೈ ದಿದ್ದಿ ತೈ. ಅಯ್ಯನೋ, ಏನಾದ್ರು ಮಾತಾಡಕ್ಕಾಗತ್ತಾ ಅಂತ ಕೇಳ್ದೆ. ನಾನ್ ನಿನ್ ಹತ್ರ ಸ್ವಲ್ಪ ಮಾತಾಡ್ಬೇಕು. ಕಾರ್ ನಿಲ್ಸಕ್ಕಾಗತ್ತಾ? ಕಾರ್ ನಿಲ್ಸಕ್ಕಾಗತ್ತಾ ಇಲ್ವೋ? ನಿಮ್ಗೆ ಯಾವ್ದಾದ್ ಮುಖ್ಯವಾದ ಕೆಲಸ ಇದೆಯಾ? ನಿಮ್ ಮನೆ ಕಾಯ್ತಿರ್ತಾರೆ. ನಾನು ಕಾಯ್ತಾನೆ ಇದ್ದೀನಿ. ನೀವು ಹಳೆ ರಾಮ್ ಅಲ್ಲ, ತುಂಬಾ ಬದಲಾಗಿದ್ದೀರಾ. ಇಲ್ಲ, ನಾನ್ ಬದಲಾಗಿಲ್ಲ. ನನ್ ಹೀಗೆ ಇರೋದು. ಇತ್ತೀಚೆಗೆ ನೀವು ನನ್ ಜೊತೆ ತುಂಬಾ ಡಿಸ್ಟೆನ್ಸ್ ಮೇಂಟೈನ್ ಮಾಡಕ್ ಶುರು ಮಾಡಿದ್ದೀರಾ. ನನ್ನ ಯಾಕೆ ಕೋಪ ಅಂತ ಹೇಳಿ. ರಿಸೆಪ್ಷನ್ ಅಲ್ಲಿ ಬೇಕು ಅಂತ ನನ್ನ ಅವಾಯ್ಡ್ ಮಾಡಿ ಹೋಗ್ಬಿಟ್ರಿ. ಯಾಕೆ ಹೀಗ್ ನಡ್ಕೋತಾ ಇದ್ದೀರಾ? ಅವತ್ ರಾತ್ರಿ ನಾ ಕೆತ್ತನೆ ಮಾಡ್ಲಿಲ್ಲ ಗೊತ್ತಾ? ಯಾಕೆ ನನ್ ಹಿಂದೆ ಸುತ್ತಿ ಸುತ್ತಿ ಬಂದ್ರಿ? ಈಗ ಯಾಕೆ ದೂರ ದೂರ ಹೋಗ್ತಾ ಇದ್ದೀರಾ? ನಾನು ಹಾಗೆ ನಡ್ಕೊಂಡಿದ್ ತಪ್ಪೆ. ಪೊಲೀಸ್ ಹತ್ರ ನೀವ್ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರಿಂದ ನಿಮ್ಗೆ ಕೋಪ ಬಂದಿದ್ರೆ ನನ್ನ ಕ್ಷಮಿಸ್ಬಿಡಿ. ಪ್ರಿಯಾ, ನನ್ ಯಾರ ಮೇಲೆ ಕೋಪ ಇಲ್ಲ. ಪ್ರಿಯಾ, ಟೈಮ್ ಆಯ್ತು, ಹೋಗೋಣ. ಇಲ್ಲ ರಾಮ್, ನೀವ್ ಯಾಕೆ ನನ್ನ ದೂರ ಮಾಡ್ತಾ ಇದ್ದೀರಾ ಅಂತ ಹೇಳೋವರೆಗೂ ನಾನು ಇಲ್ಲಿಂದ ಬರಲ್ಲ. ನೋಡ್ರೋ, ಏನ ಕಿರಿಕಿದ್ದಂಗಿದೆ. ಸರಿ ಮಾಡಣ, ನಡಿಗುರು. ಪ್ರಿಯಾ, ಇಲ್ಲಿ ವಾತಾವರಣ ಚೆನ್ನಾಗಿಲ್ಲ, ನಡಿ ಹೋಗೋಣ. ಏನ್ ಹೇಳ್ತಿದ್ದಾನೆ ಪಾಪ? ಏನು ಮುಗಿಸ್ತಾನೆ ಆಗಲ್ಲ ಅಂತಿದಾನ ಅಥವಾ ಎಲ್ಲ ಮುಗಿಸ್ಬಿಟ್ಟು ಆಗಲ್ಲ ಅಂತಿದಾನ? ಹಾಯ್ ಬುಲ್ ಬುಲ್, ಸಮಸ್ಯೆ ಏನು ಅಂತ ನಮ್ಮ ಹತ್ರ ಹೇಳು. ಇವನ್ನ ಎತ್ತು ಬಿಡ್ತೀವಿ. ಈ ವಯಸ್ಸಲ್ಲಿ ಇರೋದು ಒಂದೇ ಸಮಸ್ಯೆ ಕಣೋ, 1+1 ಹಾಗೆ ಕಂಟಿನ್ಯೂ ಆಗುತ್ತೆ ಅಲ್ವಾ ಪಾಪ? ತೆಗಿಯೋ ಕೈ. ಏ, ಕೈ ತೆಗಿಬೇಕ? ತೆಗಿರೋ.
ಹಾಯ್ ಮುತ್ತಣ್ಣ. ರಮೇಶಪ್ಪ ಅವರು ಸಣ್ಣ ಒಳಗವ ಸರ್. ಅವರು ನಮ್ಮಮ್ಮ. ನಮಸ್ಕಾರ. ನನ್ನ ತಂಗಿ. ನಮಸ್ಕಾರ. ನಿಮ್ಮ ಮುತ್ತಣ್ಣ ಅಂತ. ಬನ್ನಿ ಸರ್. ಇಲ್ಲಿ ಆಲಿನ ಆಲ ಸುಮ್ಕಿರಿ ಮೇನ್ ಸ್ವಿಚ್ ಇರೋದ ಇಲ್ಲಿ ನೋಡಮ್ಮ. ಇಷ್ಟ ದೊಡ್ಡ ಮನೆ, ಒಬ್ಬನೇ ಇದಾನೆ. ಮನೆ ತುಂಬಾ ಚೆನ್ನಾಗಿದೆ ಅಲ್ಲ. ಇವನ್ ಓದಕ್ಕೆ ಅಂತ ಅವ್ರ ಅಪ್ಪ ಕಟ್ಸಿರೋ ಗೆಸ್ಟ್ ಹೌಸ್ ಇದು. ಇನ್ ಮಂಗಳೂರಲ್ಲಿ ಅವ್ನ ಮನೆ ಎಷ್ಟು ದೊಡ್ಡದಿರ್ಬೇಕು ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಲ್ಲಿ ನೋಡಿದ್ಯಾ? ಓ ಹಾಯ್ ರಮೇಶ್, ಕೂತ್ಕೊಳ್ಳಿ. ಇಲ್ಲೇ ದೇವಸ್ಥಾನಕ್ಕೆ ಬಂದಿದ್ವಿ, ಹಾಗೆ ನೀನ್ ನೋಡ್ಕೊಂಡು ಹೋಗೋಣ ಅನಿಸ್ತು. ಸುಳ್ಳು ಹೇಳ್ತಾನಪ್ಪ ಅವನು. ಮನೆಯಿಂದ ಹೊರಡ್ಬೇಕಾದ್ರೇನೆ ಇಲ್ಲಿಗೆ ಬರ್ಬೇಕು ಅಂತಾನೆ ಪ್ಲಾನು. ಹೇಳ್ಬಿಟ್ಯಾ? ತೃಪ್ತಿನ? ಸುಮ್ಮನೆ ಇರೋದಲ್ಲ ನೀನು. ಮನೆ ತುಂಬಾ ಚೆನ್ನಾಗಿದೆ, ಒಂದ್ಸಲ ನೋಡೋಣವಾ? ಬನ್ನಿ ಮತ್ತೆ ತೋರಿಸ್ತೀನಿ. ಇರು, ಮೊದ್ಲು ಕಾಫಿ. ಮುತ್ತಣ್ಣ ನಾಲ್ಕು ಕಾಫಿ. ಹಾ ರೆಡಿ ಸರ್. ಮುತ್ತಣ್ಣನ ಕೈ ಕಾಫಿ ಕುಡಿದಿಲ್ಲ ನೀನು, ಸೂಪರ್ ಆಗಿರುತ್ತೆ. ನಾನ್ ಕಾಫಿ ಚೆನ್ನಾಗಿ ಮಾಡಲ್ವೇನೋ? ನಾನಾಗ ಹೇಳುದ್ನ, ಸುಮ್ಮನೆ ಪಾಲಿಟಿಕ್ಸ್ ಮಾಡ್ಬೇಡ ನೀನು. ಅಮ್ಮ ಇವ್ರ ಮನೆ ಲಾನ್ ನೋಡಿಲ್ಲ ನೀನು? ಬಾ ತೋರಿಸ್ತೀನಿ ಬಾ. ಇವ್ರ ಮನೇಲಿ ಬೆಸ್ಟ್ ಪೋರ್ಷನ್ ಅದೇ ಗಾರ್ಡನು ಲಾನು. ವಾಟರ್ ಫಾಲ್ ನೋಡಿದ್ಯಾ? ಸುತ್ತ ಎಲ್ಲ ಇವ್ರದೆ. ಇಂದು ಸದಾ ನನ್ನ ಕಣ್ಣೆದಿರು ತಂಗಾಳಿಯಾಗಿ ಸುಳಿದಾಡ್ತಿದ್ದಾಳೆ. ನನ್ನ ಮನೆಗೆದ್ದ ಹುಡುಗಿ ಮನೆಗೆಂದು ಬರುವಳು. ಕಾಫಿ ಸರ್. ಕಾಫಿ ತಗೊಂಡ್ರವಾ? ತಗೊಳ್ಳಿ ಸಾ. ರಾಮ್ ನಿನ್ಗೊಂದ್ ಗುಡ್ ನ್ಯೂಸ್. ಪ್ರಿಯನ್ ನೋಡಕ್ಕೆ ಗಂಡಿನ ಕಡೆಯವ್ರು ಬರ್ತಿದ್ದಾರೆ. ನನಗೆ ರಮೇಶ್ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ. ಈ ವಿಷಯ ನೀನು ಯಾರಿಗೂ ಹೇಳಿಲ್ಲ, ಮೊಟ್ಟ ಮೊದಲು ನಿನಗೆ ಹೇಳ್ತಿರೋದು. ಹೌದು ಕಣ, ನಾವ್ ಕಾಂಜಿಪುರ ಹೋಗ್ಬೇಕಾ ಬರುತ್ತೆ. ಇವಳು ಮದುವೆ ಸಾರಿ ನೀನೇ ಸೆಲೆಕ್ಟ್ ಮಾಡ್ಬೇಕು. ಪಾಪ ನೀನೇ ಮನೆ ಮಾಡ, ಅವ್ನ್ ಟೇಸ್ಟ್ ಚೆನ್ನಾಗಿರುತ್ತೆ. ಹೋಗೋಣ. ಓಕೆ ಕಣ. ಆಯ್ತು ಬಾಯ್ ಬಾಯ್. ಥ್ಯಾಂಕ್ ಯು. ಪಾಪು ಪಿಸಿ ರಿಪೇರ್ ಮಾಡೋಣ ಬಂದ? ಇಲ್ಲ ಅಣ್ಣ, ನೆನ್ನೆಯಿಂದ ಅವ್ನು ಕ್ಯಾಸ್ ನೋಡ್ಬೇಕು ಅನ್ಕೊಳ್ತಾ ಇದ್ದೀನಿ, ಆಗ್ತಾನೆ ಇಲ್ಲ. ಕಾಫಿ ಫಸ್ಟ್ ಕ್ಲಾಸ್. ನಿನ್ ಹತ್ರ ಒಂದ್ ವಿಚಾರ ಮಾತಾಡ್ಬೇಕಿತ್ತು. ಏನು ಅದು? ಏನ್ ಹೇಳು. ಅದು ಯಾರೋ ಬಂದಾಗಿದೆ. ಎಸ್ ಅಣ್ಣ. ಯಾಕ್ ಬಂದೆ? ಅಮ್ಮನ್ ನೋಡ್ಬೇಕು. ಯಾವ ಮನೆ? ಯಾವ ಮನೆ? ನಮ್ ಪಾಲಿಗೆ ನೀನ್ ಸತ್ತೋಗಿದ್ಯಾ? ನಿನಗಾಗಲೇ ತರ್ಪಣ ಮಾಡಿ ಮುಗಿಸಾಯ್ತು. ಇನ್ನಿ ಮನೆಯಲ್ಲಿ ನೀನ್ ನೋಡಕ್ ಯಾರು ತಯಾರಿ? ಮತ್ತೆ ಮನೆಗೆ ಬರಬೇಡ. ಗೆಟ್ ಔಟ್ ಆಫ್ ಯೋರ್. ಬಾಬು ಪ್ಲೀಸ್ ನೀನ್ ಹೊಳಬಹುದು. ಅಮ್ಮನೆ ಬಂದ್ ಹೇಳಿ ಹೋಗ್ತೀನಿ. ಅಮ್ಮ ಏನ್ ಹೇಳೋದು? ಈ ಮನೆಯಲ್ಲಿ ನನ್ ಮಾತೆ ಕೊನೆ ಮಾತು. ನಾನು ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋಗು. ನಾನು ಅವಳ ಜೊತೆ ಮಾತಾಡ್ಲೇಬೇಕು. ಯಾರೇ ಯಾರೇ ನಿಮ್ಮಮ್ಮ? ಮನುಷ್ಯ ಕಳ್ಕೊಂಡ್ರೆ ಮತ್ತೆ ಬರ್ದೇ ಇರೋದು ಒಂದು ಮಾನ, ಇನ್ನೊಂದು ಪ್ರಾಣ. ಅವತ್ತು ಮಾನ ಕಳೆದು ಬಿಟ್ಟೆ, ಇವತ್ತು ಪ್ರಾಣ ತೆಗೆಯಕ್ ಬಂದಿದ್ಯಾ? ಮಾತಾಡ್ಬೇಡ. ತಾಯಿ ಹೊಟ್ಟೆ ಸೀಳ್ಕೊಂಡು ಚೇಳಿನ ಮರಿ ಹುಟ್ಟಾಗೆ
ನನ್ ಮನೆ ಹಾಳು ಮಾಡೋದಕ್ಕೆ ನೀನ್ ಉಂಟೆ. ಮತ್ತೆ ನಿನ್ ಬುದ್ಧಿಗೆ ಇವ್ರಿಗೂ ಕಲಿಸ್ಬೇಡ, ಹೊರಟೋಗು. ಇಲ್ಲಿ ಬರೋದು ಬೇಡ ಅಂತ ನಾನು ನಿನ್ ಮೊದ್ಲೇ ಹೇಳಿದ್ದೆ, ನೀ ನನ್ನ ಮಾತು ಕೇಳಿಲ್ಲ. ಒಡ ಹುಟ್ಟಿದ ತಂಗಿ ಜೊತೆನೆ ಇಷ್ಟೊಂದು ಹಗೆ ಸಾಧಿಸ್ತಾ ಇದೆಯಲ್ಲ, ಪ್ರೀತಿಸೋದು ತಪ್ಪೇನೋ? ನಂಬುದು ಅವ್ರ ಕುತ್ತಿಗೆನ ಕುಯ್ಯೋದು ತಪ್ಪು. ಒಪ್ಕೊಂತೀನಿ, ನಿಮ್ಗೆ ಹೇಳಿದೆ ನಾವು ಕದ್ದು ಹೊಡೋಗಿ ತಪ್ಪು, ಆದ್ರೆ ಅದಕ್ಕೆ ಕಾರಣ ದ್ರೋಹ ಇಲ್ಲ ಕಣೋ, ಭಯ. ನಿಮ್ಮನ್ ಫೇಸ್ ಮಾಡಕ್ಕಾಗ್ದಿರೋ ಭಯ, ನನ್ನ ಪ್ರೀತಿನ ಎಲ್ಲಿ ದೂರ ಮಾಡಿಬಿಡ್ತಿರೋ ಅನ್ನೋ ಅಸಹಾಯಕತೆ ಕಣೋ. ಶಡಪ್, ನಿನ್ ಪುರಾಣ ನನಗೆ ಬೇಕಿಲ್ಲ. ನಿನ್ ಮುಖ ನೋಡಕ್ಕೂ ನನಗೆ ಅಸಹ್ಯ ಆಗತ್ತೆ. ಮತ್ತೆ ನಿಮ್ಮಿಬ್ರಲ್ಲಿ ಯಾರಾದ್ರೂ ಇಲ್ಲಿ ಕಾಲಿಟ್ರಿ, ನಾನು ಕೊನೆಗಾರನಾಗ್ಬೇಕಾಗತ್ತೆ. ಆಗ್ಲೇನೋ ಕೇಳ್ಬೇಕು ಅಂದ್ರೆ ಏನು ಇಲ್ಲ ಅಣ್ಣ. ಅವಶ್ಯಕತೆ ಬಂತು, ಅದಕ್ಕೆ ಬಂದೆ. ನನಗೆ ತುಂಬಾ ಭಯ ಆಗ್ತಾ ಇದೆ, ನಾವು ತುಂಬಾ ಲೇಟ್ ಮಾಡ್ಬಿಟ್ವಿ. ನಿಮ್ಗೆ ಗೊತ್ತು, ಅಮೆರಿಕ ಗಂಡು, ಅರ್ಜೆಂಟ್ ಮದ್ವೆ, ನಮ್ಮ ಮನೆಯವರು ತುಂಬಾ ಸ್ಪೀಡ್ ಆಗಿದ್ದಾರೆ. ಯಾಕೆ, ನಿನಗಿಷ್ಟ ಇಲ್ವಾ? ನನ್ನ ಮನಸ್ಸಲ್ಲಿ ಆಸೆ, ಪ್ರೀತಿ, ಗೌರವ, ಸಂತೋಷ, ಸಂಬಂಧ, ಇನ್ನೇನೇನಿದೆಯೋ ಅದೆಲ್ಲ ನಿಮ್ಮೆಷ್ಟೇ ಇದೆ. ಇದಕ್ಕೇನು ಅರ್ಥ? ಯಾತಕ್ಕೋಸ್ಕರ ಇದೆಲ್ಲ? ಬಿಸಾಕಕ್ಕೆ ಟೈಮ್ ಇರಲಿಲ್ಲ. ಎಲ್ಲಿ ಮನಸ್ಸಿಂದನಾ ಹೇಳಿ, ನಿಜ ತಾನೇ ಪ್ರಿಯಾ? ಅದರಲ್ಲೂ ಒಂದು ನಿಜ ಇದೆ. ನಿಮ್ಮ ಅಕ್ಕ ಮಾಡಿದ ಅವಮಾನದಿಂದ ಈಗ ತಾನೇ ನಿಮ್ಮ ಸಂಸಾರ ಸ್ವಲ್ಪ ಚದುರಿಸ್ಕೊಂಡಿದೆ. ಮತ್ತೆ ಅದೇ ರೀತಿ ನಡೆದ್ರೆ ಅವರು ಅದನ್ನು ಸಹಿಸ್ಕೊತಾರ ಹೇಳು?
ನಮ್ಮ ಅಕ್ಕ ಮಾಡಿ ತಪ್ಪು ನಾನು ಮಾಡಲ್ಲ ಅಂತ ನೀನ್ ನಿಮ್ಮ ಅಮ್ಮ ಹತ್ರ ಮಾತು ಕೊಟ್ಟಿಲ್ಲ, ಪ್ರಮಾಣ ಮಾಡಿಲ್ಲ? ಅದೆಲ್ಲ ನಿಮ್ ಪರಿಚಯ ಆಗೋಕು ಮುಂಚೆ. ಪ್ರಿಯಾ, ಫ್ರೆಂಡ್ಸ್ ಅನ್ನೇ ಸೇರಿಸಿರೋ ನಿಮ್ ಮನೆಗೆ ನನ್ನನ್ನು ಸೇರಿಸಿದ್ದಾರೆ ಅಂದ್ರೆ ಅದು ನನ್ ಮೇಲೆ ಇಟ್ಟಿರೋ ನಂಬಿಕೆ. ಆ ನಂಬಿಕೆಗೆ ದ್ರೋಹ ಮಾಡಕ್ ನಂಗೆ ಇಷ್ಟ ಇಲ್ಲ. ವಿನೋದ್ ನಿಮ್ ಅಣ್ಣನ ಫ್ರೆಂಡ್ ಆಗಿತ್ಕೊಂಡು ಅವನು ಹೃದಯ ಚುಚ್ಚಿರೋ ಗಾಯ ಇನ್ನೂ ಆರಿಲ್ಲ, ಮತ್ತೆ ನನ್ನನ್ನು ಅವನ ಹೃದಯ ಚುಚ್ಚು ಅಂತೀಯ? ನನ್ ಕೈಲ ಆಗಲ್ಲ, ಅವನ್ ಕೈಲ ಅದನ್ನ ಸಹಿಸಕ್ ಆಗಲ್ಲ. ಪ್ರಿಯಾ, ಸತ್ತೋಗ್ತಾನೆ ರಮೇಶ್, ಸತ್ತೋಗ್ತಾನೆ ಅಷ್ಟೇ. ಅದಕ್ಕೇನೆ ನೀವ್ ನನ್ನ ಹಿಂದೆ ಎಷ್ಟೇ ಬಂದ್ರು ನಾನು ನಿಮ್ಮಿಂದ ದೂರ ಇದ್ದೆ, ಆದ್ರೆ ನೀವು ನನ್ನ ಬಿಡದೆ ಕಾಡಿ ಈ ಮಟ್ಟಕ್ಕೆ ತಂದ್ಬಿಟ್ರಿ. ಪ್ರಿಯಾ, ಪ್ರೀತಿ ಅನ್ನೋದು ನಾವು ಇಷ್ಟಪಟ್ಟಂಗೆ ಸಿಗೋ ಹಾಗಿದ್ದಿದ್ರೆ ಫುಟ್ಪಾತ್ ಅಲ್ಲಿ ರೇಷನ್ ಅಂಗಡಿಯಲ್ಲಿ ಕ್ಯೂ ನಿಂತ್ಕೊಂಡು ತಗೋತಾ ಇದ್ರು. ಅದು ನಾವು ಬಯಸ ಸಿಗಲ್ಲ, ಸಿಕ್ಕರು ದಕ್ಕಲ್ಲ, ದಕ್ಕಲ್ಲ ಪ್ರಿಯಾ. ಅಷ್ಟೇ ಯಾಕೆ, ಪ್ರೀತಿಗೆ ಮದುವೆ ಒಂದೇನೆ ಮಾರ್ಗ ಅಲ್ವಲ್ಲ? ಅಣ್ಣ ತಂಗಿ, ತಾಯಿ ಮಗ, ಗುರು ಶಿಷ್ಯ, ಈ ತರ ನೂರಾರು ಉದಾಹರಣೆ ಇದೆ, ಅದು ನಿನಗೂ ಗೊತ್ತು. ನಮ್ ಪ್ರೀತಿನೂ ಅದರಲ್ಲಿ ಯಾವ್ದಾದ್ರೂ ಒಂದು ಅಂತ ನಾವ್ ಯಾಕೆ ಅನ್ಕೋಬಾರ್ದು? ಸಾಯವರೆಗೂ ನಿನ್ ಜೊತೆ ಸಂಸಾರ ಮಾಡ್ತೀನಿ ಅಂತ ಕೇಳಿದ್ರು ನೀನ್ ಮಾತ್ರ ಹಾಗೋ ಸಾಧ್ಯ? ಸಾಧ್ಯ ಇಲ್ಲ ಕಣ. ಅವ್ ನನ್ ಪ್ರೀತಿ ಎದುರಿಗೆ ಕತ್ತಿ ಹಿಡಿದು ನಿಂತಿದ್ರು, ಹೊಡೆದು ಕೈ ಕಾಲು ಮುರಿದು ಅವಳನ್ನ ಕರ್ಕೊಂಡ್ಬರ್ತಾ ಇದ್ದೆ. ಅವ್ನು ನನ್ನ ಎದುರಿಗೆ ತನ್ನ ಸ್ನೇಹ ಹಿಡಿದು ನಿಂತಿದ್ದಾನೆ ಕಣ. ಐ ಆಮ್ ಹೆಲ್ಪ್ಲೆಸ್. ಅದಕ್ಕೆ ಸ್ನೇಹಕ್ಕೋಸ್ಕರ ಪ್ರೀತಿ ತ್ಯಾಗ ಮಾಡ್ತೀಯಾ? ಹೌದು, ನಾನು ಈ ವಿಷಯದಲ್ಲಿ ಯೋಚನೆ ಮಾಡಿ ನಿರ್ಧಾರ ತಗೊಂಡಿರೋದು. ನನ್ಗೆ ಅವಳ ಪ್ರೀತಿಗಿಂತ ಇವನ್ ಸ್ನೇಹನೇ ಮುಖ್ಯ ಅನ್ಸುತ್ತೆ. ಪ್ರೀತಿಗೆ ಹತ್ತಾರು ಮುಖಗಳಿಬೇಕಣ, ಆದ್ರೆ ಸ್ನೇಹಕ್ಕೆ ಮಾತ್ರ ಒಂದೇ ಮುಖ. ಬಯಕೆಗಳೇ ಈ ಪ್ರೀತಿ ಪ್ರೇಮ ಎಲ್ಲ, ತ್ಯಾಗನೇ ಸ್ನೇಹ ಕಣ. ಅಂತ ಸ್ನೇಹ ಸ್ನೇಹಿತ ಸ್ನೇಹಿತನ್ಗೆ ದ್ರೋಹ ಮಾಡಿ ಸಂತೋಷವಾಗಿರಕ್ಕೆ ಸಾಧ್ಯನೇ ಇಲ್ಲ. ರಾಮು, ನಾನು ಸಂತೋಷವಾಗಿರೋದಕ್ಕೆ ಸಾಧ್ಯ ಇಲ್ಲ. ನಿನಗೆ ನಿಮ್ ಫ್ರೆಂಡ್ಶಿಪ್ ಎಷ್ಟು ಮುಖ್ಯನೋ ನನಗೆ ನನ್ನ ಫ್ರೆಂಡ್ಶಿಪ್ ಅಷ್ಟೇ ಮುಖ್ಯ. ನೀನು ಭವಿಷ್ಯ ಮುಖ್ಯ ಕಣ. ನೀನೇನೇ ಹೇಳಿದ್ರು ಸರಿ, ನಿನ್ ಜೀವನ ಹಾಳಾಗೋದಕ್ಕೆ ನಾನ್ ಬಿಡದಿಲ್ಲ. ನಾನು ಈಗಲೇ ಹೋಗಿ ರಮೇಶ್ ಅಂತ ಮಾತಾಡ್ಕೊಂಡು ಒಂದ್ ನಿರ್ಧಾರಕ್ಕೆ ಬರ್ತೀನಿ. ಶಶಿ ನಿಂತ್ಕೋ, ಒಂದ್ ಹೆಜ್ಜೆ ಮುಂದಿಟ್ರೆ ನನ್ ಮೇಲೆ ಆಣೆ. ರಾಮ್ ಮಾತಾಡ್ಬೇಡ, ರಾಮು ಇನ್ನೊಂದ್ ನಿಮಿಷ ಇಲ್ಲಿ ಇರೋದ್ ಬೇಡ, ನಡಿ ಊರ್ಗೋಡ. ಲೇ ಹಲೋ, ಯಾರ್ ರಮೇಶ್ ಅವರ? ಒಂದ್ ನಿಮಿಷ ಇರಿ. ಹಾ ರಮೇಶ್, ನಿಮ್ಗೆ ಫೋನ್ ಇದೆ. ಹಲೋ ರಮೇಶ್, ನೀ ವಿಷಯ ಕುಡಿದು ಬಿಟ್ಟಿದ್ದಾಳೆ ಕಣೋ. ಏನಿದ್ದೀಯಮ್ಮ? ಹೌದಪ್ಪ, ಡಿ ಜಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದೀವಿ, ನೀನ್ ಬೇಗ ಬಾ. ಒಂದೇ ಈಗಲೇ ಬರ್ತೀನಿ. ರಮೇಶ್, ರಮೇಶ್, ಪ್ರಿಯಾ ಈ ತರ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣೋ. ಏನಾದ್ರೂ ವಿಷಯ ಇದ್ದಿದ್ರೆ ನಮ್ಮ ಹತ್ರ ಹೇಳ್ಬೋದಾಗಿತ್ತಲ್ವಾ? ಪ್ರಿಯಾ ಎಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೊರಟಾಗ್ತಾಳೋ ಅಂತ ಭಯ ಆಗ್ತಾ ಇದೆ ಕಣೋ. ಏನಾಗಲ್ಲ ಅವಳಿಗೆ. ಡಾಕ್ಟರ್, ಐ ಆಮ್ ಪ್ರಿಯಾಸ್ ಬ್ರದರ್ ಔಷಿ. ಕೊಮ್ಮಕ್ಕೆಲ್ಲ ವಾಶ್ ಮಾಡಿದೀವಿ,
ಒಂದು ಬಾಟ್ಲಲ್ಲಿ ಒಂದು ಗ್ರಾಮ್ ಬಿಡದೆ ಫುಲ್ ಕುಡಿದಿದ್ದಾಳೆ. ಪ್ರಾಣಕ್ಕೇನು ಅಪಾಯ ಇಲ್ಲ ತಾನೆ? ನಾವು ಅದಕ್ಕೋಸ್ಕರ ಹೋರಾಡ್ತಿದೀವಿ ಈಗಲೇನೆ. ರಾಮ್, ಫೈನಲ್ ಆಗಿ ಒಂದೇ ಒಂದು ಸ್ಮಾಲ್ ರಿಕ್ವೆಸ್ಟ್. ಏನು? ಒಂದೇ ಒಂದ್ಸಲ ಫೋನ್ ಮಾಡಿ ರಮೇಶ್ ಅಂತ ಮಾತಾಡ್ತಾನ. ಬೇಕಾಗಿಲ್ಲ. ಲೋ, ನನಗೋಸ್ಕರ ಅಲ್ಲ ಕಣೋ, ನಿನಗೋಸ್ಕರ, ನಿನ್ ಭವಿಷ್ಯಕ್ಕೋಸ್ಕರ ಕಣೋ. ಹೇಯ್, ನೋಡೋಗ್ಲಿ, ಓ ಫ್ಲೈಟ್ ಟೇಕ್ ಆಫ್ ಆಗೋದಕ್ಕೆ ಇನ್ನೂ 10 ನಿಮಿಷ ಟೈಮ್ ಇದೆ. ನಾನು ಹೋಗಿ ವಾಟರ್ ತೊಗೊಂಡ್ಬರ್ತೀನಿ. ನೀನ್ ವಾಟರ್ ತರೋದು ಬೇಡ, ಫೋನ್ ಮಾಡಿ ಮ್ಯಾಟರ್ ಹೇಳೋದು ಬೇಡ. ಫ್ಲೈಟ್ ಹತ್ತೋವರೆಗೂ ನನ್ನ ಪಕ್ಕದಲ್ಲೇ ಇರು. ಲೋ ಲೋ ಬಾ. ಲೋ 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 ರಮೇಶ್ ಕಣೋ, ಬಿಜಿ ಹಾಸ್ಪಿಟಲ್ ಮಾತಾಡ್ತಿದ್ದೀನಿ. ಪ್ರಿಯ ಹೋಗಿ ಹಾಕೊಂಡು ಬಿಡಿ ಕಣೋ. ನಿಮ್ಮ ಫ್ರೆಂಡ್ಸು ಕೇಳಲಿಟ್ಟು ವಾಚ್ ಮಾಡ್ತಿದ್ದಾರೆ. ತುಂಬ ಸೀರಿಯಸ್ ಆಗಿದ್ದಾಳು. ನನಗೆ ಏನು ಮಾಡಬೇಕು ಅಂತ ತೋರಿಸ್ತಾ ಇಲ್ಲ. ನೀನು ಸ್ವಲ್ಪ ಬರ್ತೀಯಾ ಪ್ಲೀಸ್? ಯಾರು ಫೋನು? ಏನಾಯ್ತು? ಪ್ರಿಯಾ ವೇಷ ಕೊಟ್ಬಿಟ್ಟಿದ್ದಾಳೆ ಅಂತ. ಲೈ ಸಂತೋಷನ, ಲೈ ಸಂತೋಷನ, ಅನ್ಯಾಯ ಇವಾಗ ಹುಡುಗಿ ಜೀವನ ಜೊತೆ ಆಟ ಆಡ್ತಾಳು. ಲೈ ಅವಳು ನೀನು ಪ್ಲೀಸ್ ಅಂತ ಬಿಟ್ಟರೆ ಇನ್ನೇನು ತಪ್ಪು ಮಾಡ್ತಾಳೆ? ನೀನು ಮನುಷ್ಯನ ಇಲ್ಲ ಕಣ. ಅವಳು ನಿನ್ ಮನೆ ಬಾಗಿಲು ಬಂದು ಅಂಗ್ಲಾಸ್ ಬೇಡ್ಕೊಂಡ್ಳು. ಸ್ವಲ್ಪ ಕಣ್ಣೆ ತೋರಿಸಿದ್ರೆ ಅವಳು ಉಳ್ಕೋದಾಗಲ್ಲೋ. ನೋಡು, ಮೊದಲು ಪ್ರಿಯಾ ನೋಡ್ಬೇಕು. ಬಹೋಣ ಬಾರೋ. ಎಕ್ಸ್ಕ್ಯೂಸ್ ಮೀ, ಎಸ್ ಪ್ರಿಯಾ ನೋ ಪೇಷಂಟು ಯಾವ ಹೋಟೆಲ್ಲಿದ್ರೆ ತಳ್ಕೋರ್ಗ ಹೋಗಿ. ಥ್ಯಾಂಕ್ ಯು. ಯಾಕೋ ಬರ. ಅಲ್ಲಿ ಏನ್ ಬೇಕಾದ್ರೂ ನಡೀಬಹುದು. ಯಾವ ಕಾರಣಕ್ಕೂ ನೀನ್ ಬಾಯಿ ಬಿಡಲ್ಲ ಅಂತ ಮಾತ್ಕೊಡು. ಮಾತ್ಕೊಡು ಶಶಿ. ನಿನ್ನಿಂದ ಇರು, ನಾನು ನೋಡ್ತೀನಿ. ಚೆನ್ನಾಗೆ ಮಾತಾಡ್ತಾ ಇದ್ಲು ಕಣು, ಎತ್ತ ಕಿತ್ತಾಗೆ ಈಗ ಮಾಡ್ಕೊಂಡ್ ಬಿಟ್ಟಿದ್ದಾಳೆ. ಡಾಕ್ಟರ್ ಏನೇನು ಹೇಳ್ತಾರೆ? ತುಂಬಾ ಭಯ ಆಗ್ತಿದೆ. ಪೇಷಂಟ್ ಯಾರ್ದ ಹೆಸರು ಹೇಳ್ತಿದ್ದಾರೆ? ಯಾರಾದ್ರೂ ಒಬ್ಬ ಹೋಗಿ. ಪ್ರಿಯಾ ಅಮ್ಮ, ಕಣ್ಬಿಟ್ಟು ನೋಡಮ್ಮ ನಾನು ಕಡೆ ನಿಮ್ಮಮ್ಮ ಬಂದಿದ್ದೀನಿ ಅಮ್ಮ. ಯಾಕಮ್ಮ ಹೀಗ್ ಮಾಡ್ದೆ? ನೀನ್ ವಿಷ ಕುಡಿಯೋಂಥದ್ದು ಏನಮ್ಮ ನಡೀತು ಈಗ? ಮಾತಾಡಮ್ಮ ನಿನ್ ಮದ್ವೆಗೋಸ್ಕರ ಎಲ್ಲ ಏರ್ಪಾಟು ನಾವು ಮಾಡ್ಕೊಂಡಿದ್ದೀವಿ, ಮಾತಾಡೆ. ಏನು ಇದೆಲ್ಲ? ಯಾಕು ಹೀಗ್ ಮಾಡ್ಕೊಂಡೆ? ನಿನಗೇನು ರಾಜ ಸಮಸ್ಯೆ? ನನಗೇನ ತಪ್ಪಾಯ್ತದ? ನಾನು ನಿಮ್ ಫ್ರೆಂಡ್ ತರ ನೋಡ್ಕೊಳ್ತಿದ್ದಲ್ಲ, ಏನಾದ್ರು ನನ್ನ ಹತ್ರ ಹೇಳ್ಬೋದಿತ್ತಲ್ಲಮ್ಮ. ಯಾಕಲೋ ನಿನಗೆ ಮದುವೆ ಇಷ್ಟ ಇಲ್ಲ? ನಿಮ್ ಮನ್ಸಲ್ಲಿ ಬೇರೆ ಯಾರ ಇದಾರ? ಯಾರು ನನ್ನ ಪ್ರೀತಿಸ್ತಾ ಇದೆಯಾ? ಹೇಳೋ ಈ ಅಣ್ಣನ್ ಹೇಳೋ, ಹೇಳ ರಾಜ. ಹೇಳಕ್ ಡೆಂಗಲ್ದೆ ಈ ತರ ಮಾಡ್ಕೊಂಡ್ಬಿಟ್ಟ ಹೇಳ್ಬಿಟ್ಟ ಹೇಳಮ್ಮ. ನಿನ್ನ ಸ್ಥಿತಿ ಯಾರೋ ಕಾರಣ, ನಿನ್ನ ಸ್ಥಿತಿ ಯಾರೋ ಕಾರಣ ಹೇಳ್ಪಪ್ಪ. ಯಾರನ್ನ ನೀನ್ ಪ್ರೀತಿಸ್ತಾ ಇದೀಯಾ? ನಿನ್ನ ಸ್ಥಿತಿಗೆ ಅವರೇ ಕಾರಣನಾ? ಹೇಳ ರಾಜ, ಹೇಳಮ್ಮ, ಹೇಳ್ಪಪ್ಪ.
ಇದಕ್ಕೆಲ್ಲ ಯಾರೋ ಕಾರಣ? ಬೇಡ ರಾಮು, ನನಗೆ ಮಾತು ಕೊಟ್ಟಿದ್ದೆ, ಬೇಡ ಸುಮ್ಮನೆ ರಾಮು ಶರಪ್. ನೋಡು, ಇನ್ಮೇಲೆ ನನ್ನಿಂದ ನಿಜ ಮುಚ್ಚಿಡಕ್ಕಾಗಲ್ಲ. ರಮೇಶ್, ನಡೆದಿದ್ದೇನು ಅಂತ ನಾನು ಹೇಳ್ತೀನಿ. ಮಂಗಳೂರಿಂದ ಬೆಂಗಳೂರು ಬಂದಾಗ ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ರಾಮು ನಿನ್ ತಂಗಿನ ಮೀಟ್ ಮಾಡ್ದ. ನಿನ್ ತಂಗಿ ಅಂತ ಗೊತ್ತಾಗೋದಕ್ಕಿಂತ ಮುಂಚೆನೆ ಇವಳನ್ನ ಲವ್ ಮಾಡಕ್ ಶುರು ಮಾಡ್ದ. ಅದಾದ್ಮೇಲೆ ನಿನ್ ಫ್ರೆಂಡ್ಶಿಪ್ ಆಗಿತ್ತು. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಲವ್ ಮಾಡಕ್ ಶುರು ಮಾಡಿದ್ಮೇಲೆ ನಿಮ್ ಸಂಸಾರದ ನಡ್ಕೊಳ್ತೀನಿ ರಾಮು ಗೊತ್ತಾಗಿತ್ತು. ನಿನ್ನ ಕುಟುಂಬದಲ್ಲಿ ಸ್ನೇಹ ಅನ್ನೋ ಹೆಸರಿನಲ್ಲಿ ಒಬ್ಬ ದ್ರೋಹ ಮಾಡಿ ಅವಮಾನ ಮಾಡ್ತಾನೆ, ಮತ್ತೆ ತನ್ನಿಂದ ಆಗಬಾರ್ದು ಅಂತ ತನ್ನ ಪ್ರೀತಿನೆಲ್ಲ ಎದೆಲೆ ಇಟ್ಕೊಂಡು ಕೊರ್ತಾ ಇದ್ದಾನೆ. ನಿನ್ನ ತಂಗಿ ಕೂಡ ಅಷ್ಟೇ ರಮೇಶ್, ಅವಳು ಪ್ರೀತಿ ಪ್ರೇಮ ಆಸೆನೆಲ್ಲ ಎದೆಲೆ ಸಾಯಿಸ್ಕೊಂಡು ಹೆತ್ತ ತಾಯಿ ಹತ್ರ ಒಡ ಹುಟ್ಟಿದ ಅಣ್ಣನ ಹತ್ರ ಹೇಳ್ಕೊಳಕಾಗದೆ ಯಾಕೆ ಕೊರ್ತಾ ಇರೋ ಗೊತ್ತಾ? ಈ ವಿಷಯ ನಿನಗೇನಾದ್ರೂ ಗೊತ್ತಾದ್ರೆ ಎಲ್ಲಿ ಪ್ರಾಣ ಕಳ್ಕೊತೀಯ ಅಂತ ಹೀಗೆ ಮಾಡ್ಕೊಂಡಿದ್ದಾಳೆ. ಇವನ್ ಮನ್ಸು ಮಾಡಿದ್ರೆ ಯಾವತ್ತೋ ನಿನ್ ತಂಗಿನ ಕರ್ಕೊಂಡು ಊರು ಬಿಟ್ಟು ಓಡೋಗ್ತಿದ್ದ. ಆದ್ರೆ ಯಾಕೆ ಹಾಗೆ ಮಾಡಿಲ್ಲ ಗೊತ್ತಾ? ಇವಳಿಗೆ ಪ್ರೀತಿಗಿಂತ ನಿಮ್ಮ ಬಾಂಧವ್ಯನೇ ಮುಖ್ಯ, ಇವನಿಗೆ ಪ್ರೀತಿಗಿಂತ ಸ್ನೇಹನೇ ಮುಖ್ಯ. ಪ್ರೀತಿನ ಸ್ನೇಹನ ಅಂತ ಕೇಳಿದ್ರೆ ಸ್ನೇಹನೇ ಮುಖ್ಯ, ಸ್ನೇಹಿತನ ಮಾನನೇ ಮುಖ್ಯ, ಅವ್ರ ಕುಟುಂಬದ ಗೌರವನೇ ಮುಖ್ಯ ಅಂತ ತನ್ನ ಪ್ರೀತಿನೆಲ್ಲ ಕಿತ್ತಾಕಿ ಊರೇ ಬಿಟ್ಟು ಹೊರಟಿರೋನು ರಮೇಶ್. ಇವನ್ ಮಾಡಿರೋ ದ್ರೋಹ ಅಲ್ಲ, ತ್ಯಾಗ ರಮೇಶ್, ತ್ಯಾಗ. ಇವನ್ ಮಾಡಿರೋ ದ್ರೋಹ ಅಂತ ನೀನ್ ತಿಳ್ಕೊಂಡಿದ್ರೆ ಅದೇನ್ ಮಾಡ್ಕೋತಿ ಮಾಡ್ಕೋ ಹೋಗ. ರಾಮ್, ನನ್ಗೆ ಅಂತ, ನನ್ ಕುಟುಂಬಕ್ಕೆ ಅಂತ, ನಮ್ ಫ್ರೆಂಡ್ಶಿಪ್ಗೆ ಅಂತ ಏನೆಲ್ಲ ತ್ಯಾಗ ಮಾಡಿದ್ಯಲ್ಲೋ, ಯಾವಾಗ್ಲೂ ಇದೆಲ್ಲ ಆಗಿದ್ದು. ಇಷ್ಟು ನೋವು ನನಗ್ ಮನ್ಸಲ್ಲಿ ಇಟ್ಕೊಂಡು ನನ್ ಯಾವಾಗ ನಿನ್ ಪೀಸದ ಕುಡಿಯ ಬಗ್ಗೆ ಕೇಳಿದ್ರು ನೀನೇನೋ ನೆಪ ಹೇಳಿ ತಪ್ಪಿಸ್ಕೊಂಡಿರಲ್ಲ, ಯಾಕೋ ಆ ಹರ್ಕಾರ ಮಗನ್ ತರ ನೀನು ಕೊಂಡಿದ್ಯಲ್ಲ, ಅವನ್ ಬೇರೆ ನೀನ್ ಬೇರೆ ಕಣೋ. ನೀನ್ ಯಾರೋ? ಯು ಆರ್ ರಾಮ್, ಮೈ ಬೆಸ್ಟ್ ಫ್ರೆಂಡ್ ರಾಮ್ ಕಣೋ. ಪ್ರಪಂಚದಲ್ಲಿ ನನಗಿರೋ ಒಬ್ಬರೇ ಗೆಳೆಯ ಕಣೋ. ನಮ್ಮನ್ನ ಬಿಟ್ಟು ನೀನ್ ಪಾಡು ಊರು ಹೊರಟಿದ್ಯಲ್ಲೋ, ಹೇಗೋ ಮನಸ್ಸು ಬಂದ ನಿನಗೆ? ನಿನ್ನಂತ ಫ್ರೆಂಡ್ ನಮ್ಮ ಮತ್ತೆ ನನ್ನೆಲ್ಲ ಹುಡುಕ್ರಿ, ನನ್ನ ನೀನು ಅರ್ಥ ಮಾಡ್ಕೊಳಕಾದ್ರೆ ಮೃಗ ಹಾಕೊಂಡಿದ್ಯಲ್ಲೋ. ಹಲೋ, ಹೇ, ನಿನಗೋಸ್ಕರ ನನ್ನ ಪ್ರಾಣನೇ ಕೊಡ್ತೀನಿ ಕಣೋ. ನಾನು ಅಂದ್ಮೇಲೆ ನನ್ನ ತಂಗಿ ನೀನು ಕೊಡಲ್ವೇ? ನಾವು ಕೊಡಲ್ವೇ? ನಾನು ಯಾರು ಬೇಕಾದ್ರೂ ಬಾಳಿಯ ಸಿಗ್ತಾನೆ, ಆದ್ರೆ ಒಳ್ಳೆ ಮನುಷ್ಯ ಸಿಗಲ್ಲ. ನೀನ್ ಒಳ್ಳೆ ಮನುಷ್ಯ ರಾಮ್, ನಿನ್ನಂತ ಗಂಡನೇ ನನ್ ತಂಗಿಗೆ ಬೇಕಾಗಿರೋದು. ಅವಳು ನೀನೇ ಸರಿಯಾದ ಗಂಡ, ನೀನೇ ಸರಿಯಾದ ಗಂಡ ರಾಮ್. ರಾಮ್, ನೀನ್ ಯಾಕೆ ಬಂದೆ? ಅವನ್ ಬಂದಿದ್ದಾನೆ ಕಣೋ, ನಿನ್ ತಂಗಿ ಪ್ರಾಣ ಉಳಿದಿದ್ದು. ಏನ್ ಹೇಳ್ತಿದ್ಯಮ್ಮ? ಹೌದಪ್ಪ, ಪ್ರಿಯ ವಿಷ ಕುಡಿದು ಪ್ರಾಣ ಹೋಗೋ ಸ್ಥಿತಿಲಿದ್ದಾಗ ಅವನ್ ದೇವ್ರ ತರ ಬದ್ದು ಇವಳನ್ನ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡದೇ ಇದ್ದಿದ್ರೆ ಇಷ್ಟೊತ್ತಿಗೆ ನಿನ್ ತಂಗಿ ರಮೇಶ್. ರಮೇಶ್, ಯಾವ ತಪ್ಪನ್ನು ಯಾರು ಬೇಕು ಅಂತ ಮಾಡ್ಕೋಗಲ್ಲ, ಸಂದರ್ಭಗಳ ಮಾಡಿಸುತ್ತಷ್ಟೇ. ಈ ಲೋಕನೇ ಸ್ನೇಹ ಲೋಕ ಅಂದ್ಮೇಲೆ ನಾವೆಲ್ಲರೂ ಸ್ನೇಹಿತರೆ. ರಮೇಶ್, ವಿನೋದ್ ಈಸ್ ಆಲ್ಸೋ ಯುವರ್ ಗುಡ್ ಫ್ರೆಂಡ್ ಅಂಡ್ ಬೆಸ್ಟ್ ಫ್ರೆಂಡ್, ಅವನನ್ನು ಒಬ್ಬ ಸ್ನೇಹಿತ ಅಂತ ಒಪ್ಕೋ. ಒಪ್ಕೋ ರಮೇಶ್. Hmm.